हेलो फ्रेंड्स एल्लरिगू कूड नमस्कार नोडी ई संडे पेपर नानु मूर दिन मुंचेने निम्गे टेलीग्राम ग्रूपल हाकिदे आमले इवन यूट्यूब अल्लू कूड़ा कम्युनिटी अंत पोस्टिंग बरतो अल्लू कूड़ा हाकिदे एस्से टॉपिक यारु पी एस ए 545 प्रिपेर आगतिद्रो री एग्जाम गे फ्रेंड्स नोडी मोदलिन इंटेंसिटी नानु स्टूडेंट हत्र कांता इल्ल अंद्रे केलवंदिष्टु जन एनु माड्ता इद्दीरा अंद्रे ಎಕ್ಸಾಮ್ ಮುಂದೆ ಹೋಗಿದೆ ಅಂತ ಅದನ್ನು ಈಜಿಯಾಗಿ ತಗೋತಿದ್ರ ಬಟ್ ಆ ಥರ ಮಾಡಬೇಡಿ ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ ಕೆಲವೊಂದು ಸೆಕ್ಷನ್ ಇದೆ ಸಿಕ್ಕಾಪಟ್ಟಿ ಸೀರಿಯಸ್ ಆಗಿ ಪ್ರಿಪರೇಷನ್ ಮಾಡ್ತಾ ಇದೆ ನಮಗೆ ಒಂದು ಅಪಾರ್ಚುನಿಟಿ ಸಿಕ್ಕಿದೆ ಅಂತ ಸೊ ಆ ಸ್ಪಿರಿಟ್ ಎಲ್ಲರ ಹತ್ರ ಇರಬೇಕು ಸೊ ಯಾರೂ ಕೂಡ ಇದನ್ನು ಈಜಿಯಾಗಿ ತಗೋಬೇಡ್ರಿ ಎಲ್ಲಿವರೆಗೂ ನೀವು ಪ್ರಬಂಧಗಳನ್ನು ಬರೆದು ಪ್ರಾಕ್ಟೀಸ್ ಮಾಡೋದಿಲ್ಲವೋ ಅಲ್ಲಿವರೆಗೂ ಇದು ಇಂಪ್ರೂವ್ ಆಗೋದಿಲ್ಲ ಇವತ್ತು ಯಾವ್ಯಾವ ಪ್ರಬಂಧಗಳನ್ನ ಕೊಟ್ಟಿದ್ದೆ ಏನು ನಿಮ್ಮ ಅಪ್ರೋಚ್ ಇರಬೇಕು ನೋಡಿ ಬ್ರೀಫ್ ಆಗಿ ಇವತ್ತಿನ ಪೇಪರ್ ಬಗ್ಗೆ ಮಾತಾಡ್ತೀನಿ ಅದು ಆದಮೇಲೆ ಸೊ ಇವತ್ತು ನಾನು ಒಂದು ಪ್ರಬಂಧವನ್ನು ಹೇಳಬೇಕಾಗಿದೆ ಅದಕ್ಕೆ ಹೋಗ್ತೀನಿ ಫ್ರೆಂಡ್ಸ್ ಕ್ಲೈಮೇಟ್ ಚೇಂಜ್ ಆ್ಯಂಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್ ನೋಡಿ ನಾನು ಲಾಸ್ಟ್ ಟೈಮ್ ಯಾವುದು ಗ್ಲೋಬಲ್ ವಾರ್ಮಿಂಗ್ ಆ್ಯಂಡ್ ಅಗ್ರಿಕಲ್ಚರ್ ಕೊಟ್ಟಿದ್ದೆ ಅದರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪಾಗಿ ಬರೆದಿದ್ರು ಏನು ಮಾಡ್ತಾರೆ ಅಂದರೆ ಗ್ಲೋಬಲ್ ವಾರ್ಮಿಂಗ್ ಆ್ಯಂಡ್ ಅಗ್ರಿಕಲ್ಚರ್ ಅಂದರೆ ಗ್ಲೋಬಲ್ ವಾರ್ಮಿಂಗಿಗೆ ಕಾರಣ ಏನು ಆಮೇಲೆ ಗ್ಲೋಬಲ್ ವಾರ್ಮಿಂಗಿಂದ ಏನಾಗ್ತಾ ಇದೆ ಅಂತ ಅದರ ಕಾರಣ ಮತ್ತು ಪರಿಣಾಮಗಳನ್ನ ಬರೀತಾರೆ ಹೊರತು ಗ್ಲೋಬಲ್ ವಾರ್ಮಿಂಗಿಂದ ಕೃಷಿ ಕ್ಷೇತ್ರದಲ್ಲಿ ಏನಾಗಿದೆ ಅಂತ ಬರೆದಿಲ್ಲ ದ್ಯಾಟ್ ಈಸ್ ರಾಂಗ್ ಓಕೆ ಗ್ಲೋಬಲ್ ವಾರ್ಮಿಂಗ್ ಇಫೆಕ್ಟು ಕೃಷಿ ಕ್ಷೇತ್ರದಲ್ಲಿ ಏನಾಗಿದೆ ಅಂತ ಬರೆಯೋದೇ ಇಲ್ಲಿರೋದೇ ಇಂಪಾರ್ಟೆಂಟ್ ಫ್ರೆಂಡ್ಸ್ ಓಕೆ ನೋಡಿ ಈ ಒಂದು ಎಸ್ಸೆದಲ್ಲಿ ಕ್ಲೈಮೇಟ್ ಚೇಂಜ್ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇವತ್ತು ಕ್ಲೈಮೇಟ್ ಚೇಂಜಿಂದ ಏನೇನು ಸಮಸ್ಯೆಗಳು ಆಗ್ತಿದ್ದಾವೆ ಜಗತ್ತಿನಲ್ಲಿ ಫಾರ್ ಎಕ್ಸಾಂಪಲ್ ಗ್ಲೇಷಿಯರ್ಸ್ ಮೆಲ್ಟ್ ಆಗ್ತಿದ್ದಾವೆ ಹಿಮ ನದಿಗಳು ಕರಗ್ತಿದ್ದಾವೆ ಇದರಿಂದ ಸಣ್ಣ ಸಣ್ಣ ಐಲ್ಯಾಂಡ್ ದೇಶಗಳೇನಿದ್ದಾವೆ ದ್ವೀಪ ರಾಷ್ಟ್ರಗಳು ಮುಳುಗ್ತಿದ್ದಾವೆ ಅದನ್ನು ಬರೀಬೋದು ಈ ವರ್ಷ ಕರ್ನಾಟಕದಲ್ಲಿ ಬರ ಪರಿಸ್ಥಿತಿ ಬರಲಿಕ್ಕೆ ಕ್ಲೈಮೇಟ್ ಚೇಂಜ್ ಕಾರಣ ಅದನ್ನು ಬರೀಬೋದು ಆಸ್ಟ್ರೇಲಿಯಾ ಮತ್ತು ಅಮೆಜಾನ್ನಲ್ಲಿ ಕಾಡುಗಳು ಬೆಂಕಿ ಹತ್ತಲಿಕ್ಕೆ ಕಾರಣ ಈ ಡಿಸಾಸ್ಟರ್ ಆರ್ ಕ್ಲೈಮೇಟ್ ಚೇಂಜ್ ಓಕೆ ಆಮೇಲೆ ಈ ಸೀಸನ್ಗಳಲ್ಲಿ ಏರ್ಪೇರ್ ಆಗಲಿಕ್ಕೆ ಕಾರಣ ಈ ಕ್ಲೈಮೇಟ್ ಚೇಂಜ್ ಓಕೆ ಅದು ಆದಮೇಲೆ ಭೂಕಂಪ ಆಗಲಿಕ್ಕೆ ಅದು ಆದಮೇಲೆ ಫ್ಲಡ್ ಆಗಲಿಕ್ಕೆ ಅಂದರೆ ಪ್ರವಾಹ ಆಗಲಿಕ್ಕೆ ಹೀಗೆ ಯಾವ್ಯಾವ ಕಾರಣಕ್ಕೆ ಕ್ಲೈಮೇಟ್ ಚೇಂಜಿಂದ ಡಿಸಾಸ್ಟ್ರ್ಗಳು ಹೆಚ್ಚಿಗೆ ಆಗ್ತಿದ್ದಾವೆ ಅನ್ನೋದನ್ನೇ ಮೂಲವಾಗಿ ಇಟ್ಕೊಂಡು ಬರಿಬೇಕು ಒಂದೇ ಫಸ್ಟ್ ಇಂಟ್ರೊಡಕ್ಷನ್ ಕ್ಲೈಮೇಟ್ ಚೇಂಜ್ ಬಗ್ಗೆ ಬರೀರಿ ಕ್ಲೈಮೇಟ್ ಚೇಂಜ್ ಅಂದರೆ ಏನು ಇದರಿಂದ ಏನೇನು ಆಗ್ತಾ ಇದೆ ಅಂತ ಬರೀರಿ ಬಟ್ ಮೇನ್ ಫೋಕಸ್ ಶುಡ್ ಬಿ ಕ್ಲೈಮೇಟ್ ಚೇಂಜಿಂದ ಆಗ್ತಾ ಇರುವಂಥ ಡಿಸಾಸ್ಟರ್ಗಳು ಓಕೆ ಸೊ ನೋಡಿ ಯಾವ ಎಸ್ಸೆ ಬೇಕು ಅಂತ ನನಗೆ ಹೇಳಿ ನಾನು ಈಗ ಒಂದು ಫೋರ್ತ್ ಎಸ್ಸೆನ ಮಾಡ್ತಾ ಇದ್ದೀನಿ ಯೂನಿಫಾರ್ಮ್ ಸಿವಿಲ್ ಕೋಡ್ ನಾನು ಆಲ್ರೆಡಿ ಹೇಳಿದ್ದೀನಿ ಫ್ರೆಂಡ್ಸ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ ಈರಣ್ಣ ಕನ್ನಮಡಿ ಅಂತ ಹೇಳ್ಬಿಟ್ಟು ಅಲ್ಲಿಗಿಂತನೂ ಡೀಟೇಲ್ಡ್ ಆದಂಥ ಒಂದು ಎಸ್ಸೆನ ನಂಗೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅದು ನಿಮಗೆ ಐ ಎ ಎಸ್ ಎಕ್ಸಾಮ್ಗೂ ಕೂಡ ಬರೀಲಿಕ್ಕೆ ಮೋರ್ ದೆನ್ ಇನಫ್ ಫಾರ್ ಎಸ್ಸೆ ಆ ಒಂದು ವಿಡಿಯೋನ ನೀವು ನೋಡಿ ಇನ್ನು ದ ಇಂಪ್ಯಾಕ್ಟ್ ಆಫ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ಸ್ ಆನ್ ಎಂಪ್ಲಾಯ್ಮೆಂಟ್ ಅಂತ ಇದೆ ಬಹಳಷ್ಟು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀರಾ ಎಕನಾಮಿ ರಿಲೇಟೆಡ್ ಪ್ರಬಂಧಗಳನ್ನ ಕೊಡಿ ಸರ್ ಅಂತ ಸೊ ಅದಕ್ಕೆ ಎರಡು ಎಕನಾಮಿ ರಿಲೇಟೆಡ್ ಕೂಡ ಈ ಸರ್ತಿ ಕೊಟ್ಟಿದ್ದೀನಿ ನೆಕ್ಸ್ಟ್ ಟೈಮ್ ನೈತಿಕತೆ ಇರುವಂಥ ಒಂದು ಪ್ರಬಂಧಗಳನ್ನು ಕೂಡ ಕೊಡ್ತೀನಿ ಫ್ರೆಂಡ್ಸ್ ಸೊ ಯಾವ ಥರ ಕೇಳಿದರೂ ಕೂಡ ನೀವು ಬರೀಲಿಕ್ಕೆ ರೆಡಿಯಾಗಿರಬೇಕು ನಿಮ್ಮನ್ನು ರೆಡಿ ಮಾಡೋದೇ ನಮ್ಮ ಉದ್ದೇಶ ಆಗಿದೆ ಸೊ ಆದ್ದರಿಂದ ಈ ಒಂದು ಆರ್ಟಿಕಲ್ನೂ ಕೂಡ ಈ ಒಂದು ಏನು ಎಸ್ಸೆನು ಕೂಡ ನೀವು ಬರಿಬೋದು ಇಟ್ಸ್ ವೆರಿ ಗುಡ್ ಇವತ್ತು ಟೆಕ್ನಾಲಜಿಯಿಂದನೇ ಜಗತ್ತಿನಲ್ಲಿ ಎಂಪ್ಲಾಯ್ಮೆಂಟ್ಗಳು ಕ್ರಿಯೇಟ್ ಆಗ್ತಿದ್ದಾವೆ ಅನ್ಎಂಪ್ಲಾಯ್ಮೆಂಟ್ಗಳು ಕ್ರಿಯೇಟ್ ಆಗ್ತಿದ್ದಾವೆ ಓಕೆ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ಸ್ ಆನ್ ಏನು ಇಂಪ್ಯಾಕ್ಟ್ ಆಗಿದೆ ಪಾಸಿಟಿವ್ ಇಂಪ್ಯಾಕ್ಟ್ ಏನಾಗಿದೆ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗಿದೆ ಎರಡೂ ಬರಿಬೇಕು ಸೊ ಯಾವ ಎಸ್ಸೆನ ಮಾಡಬೇಕು ಅಂತಿರೋ ಈ ಎರಡರಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಓಕೆ ಅದ್ರ ಮೇಲೆ ಡೆಫಿನೆಟ್ಲಿ ಮಾಡ್ತೀನಿ ಕ್ಲೈಮೇಟ್ ಚೇಂಜ್ ಆ್ಯಂಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಯಾಕೆ ಕೊಟ್ಟಿದ್ದೀನಿ ಅಂದರೆ ಚೆನ್ನೈಯಲ್ಲಾಗಿರ್ಬೋದು ಡಿಸಾಸ್ಟರ್ ಆಗಿದೆ ಇವತ್ತು ಫ್ಲಡ್ ಆಗ್ತಾ ಇದೆ ಅಲ್ಲಿ ಸೊ ಅದು ಅಷ್ಟೇ ಅಲ್ಲ ಫ್ರೆಂಡ್ಸ್ ಈ ವರ್ಷ ಭಾರತದಲ್ಲಿ ಬಹಳಷ್ಟು ಇನ್ಸಿಡೆಂಟ್ಗಳು ಇದರಿಂದ ಆಗಿದ್ದಾವೆ ಅದಕ್ಕೆ ಈ ಕ್ವಶನನ್ನು ಕೊಟ್ಟಿದ್ದೀನಿ ಇನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆನೂ ಕೂಡ ನಾನು ಕ್ಲಾಸ್ ಮಾಡಿದ್ದೀನಿ ಆಲ್ರೆಡಿ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಆನ್ ಎಂಪ್ಲಾಯ್ಮೆಂಟ್ ಯಾವ ಥರ ಒಂದು ಕಂಪ್ಯೂಟರ್ 10 ಜನರ ಕೆಲಸವನ್ನು ಮಾಡಿ ಇವತ್ತು ಅನ್ಎಂಪ್ಲಾಯ್ಮೆಂಟ್ಗೆ ಕಾರಣ ಆಗಿದೆ ಇನ್ನು ಮುಂದೆ ಏನಾದರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದರೆ ಫಾರ್ ಎಕ್ಸಾಂಪಲ್ ಸಣ್ಣ ಸಣ್ಣ ಕೆಲಸಗಳಿಗೆ
ರೋಬೋಟ್ಗಳನ್ನು ಬಳಸಲಿಕ್ಕೆ ಶುರು ಮಾಡಿದರೆ ಏನು ಮಾಡೋದು, ಕಿರಾಣಿ ಸಾಮಾನುಗಳನ್ನು ಮನೆ ಮನೆಗೆ ತಲುಪಿಸ್ಲಿಕ್ಕೆ ರೋಬೋಟ್ಗಳನ್ನು ಬಳಸಿದರೆ ಆಲ್ರೆಡಿ ಬೆಂಗಳೂರಂಥ ಸಿಟಿಯಲ್ಲಿ ಏನು ಮಾಡ್ತಿದ್ದಾರೆ ನೋಡಿ, ಹೋಟೆಲ್ಗಳಲ್ಲಿ ಸರ್ವರ್ಸ್ ಇರ್ತಾರಲ್ವ, ಆ ಸರ್ವ್ ಮಾಡಲಿಕ್ಕೆ ಈ ರೋಬೋಟ್ಗಳನ್ನು ಉಪಯೋಗ ಮಾಡ್ತಿದ್ದಾರೆ. ಈ ಥರ ಮಾಡಿದರೆ ಏನು ಮಾಡೋದು? ಸೊ ಹೌ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಯಾವ ಥರ ಉದ್ಯೋಗ ಕ್ಷೇತ್ರದ ಮೇಲೆ ಪ್ರಭಾವವನ್ನು ಬೀರ್ತಿದೆ ಅಂತ ಬರಿಬೇಕು ಫ್ರೆಂಡ್ಸ್. ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ, ನೀವು ವೈಡ್ ವೆರೈಟಿಯಿಂದ ಬರಿಬೋದು. ಓಕೆ, ಅದು ಆದಮೇಲೆ ಪ್ರಾಬ್ಲಮ್ಸ್ ಆಫ್ ಏಜ್ಡ್ ಇನ್ ಚೇಂಜಿಂಗ್ ಇಂಡಿಯನ್ ಸಿನಾರಿಯೋ, ವೆರಿ ವೆರಿ ಇಂಪಾರ್ಟೆಂಟ್. ಭಾರತ ಜಗತ್ತಿನಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ದೇಶ ಆಗಿದೆ. ಇಂಥ ಒಂದು ದೇಶದಲ್ಲಿ ಇವತ್ತು ನೀವು ನೋಡಿರಬೇಕು, ಹಿರಿಯರೇನಿದ್ದಾರೆ ಅದರೊಳಗು ಓಲ್ಡ್ ಏಜ್ ಪೀಪಲ್ ಏನಿದ್ದಾರೆ ಅವರನ್ನು ಒಂದು ಏನು ಸರಿಯಾಗಿ ನೋಡ್ಕೊಳ್ಳೋದು ಒಂದು ದೊಡ್ಡ ಚಾಲೆಂಜ್ ಆಗಿದೆ ಫ್ರೆಂಡ್ಸ್. ಸೊ ಆದ್ದರಿಂದನೇ ಈ ಒಂದು ಪ್ರಬಂಧವನ್ನು ನಿಮಗೆ ಕೇಳಲಾಗಿದೆ. ಸೊ ಇದಕ್ಕೆ ನೀವು ಇಂಪಾರ್ಟೆನ್ಸನ್ನು ಕೊಡಿ. ಇದರ ಜೊತೆಗೆ ಯೂತ್ ಪಾಪ್ಯುಲೇಷನ್ಗೂ ಬರಿಬೋದು, ಓಲ್ಡ್ ಏಜ್ ಪಾಪ್ಯುಲೇಷನ್ಗೂ ಕೂಡ ಬರಿಬೋದು. ಸೊ ನಾನು ಈ ಎಸ್ಸೆನ ಇವತ್ತಿನ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ಇನ್ನು ನಾರ್ಮಲಿ ಈ ಒಂದು ಕೆಲವೊಂದು ಬಾರಿ ನಾನು ಎಕ್ಸಾಮಿನೇಷನಲ್ಲಿ ಏನು ಅಬ್ಸರ್ವ್ ಮಾಡಿದ್ದೇನೆ ಅಂದರೆ, ಲಾಸ್ಟ್ ಟೈಮ್ ಪಿ ಎಸ್ ಐ ಓಲ್ಡ್ ಕ್ವೆಶನ್ ಪೇಪರ್ಸ್ನ ನಾನು ನೋಡ್ಕೋತ ಕೂತಾಗ ಕೆಲವೊಂದು ಟ್ರಾನ್ಸ್ಲೇಷನಲ್ಲಿ ನೀಡಿರುವಂಥ ಒಂದು ಪ್ಯಾರಾಗ್ರಾಫ್ಸ್ ಅಥವಾ ಕೆಲವೊಂದು ಈವನ್ ಪ್ಯಾಸೇಜ್ ಆಗಿರ್ಬೋದು, ಅವು ಪ್ರಬಂಧ ಬರೀಲಿಕ್ಕೂ ಹೆಲ್ಪ್ ಆಗ್ತಿದ್ದಾವೆ. ನೋಡಿ, ಪಾಪ್ಯುಲೇಷನ್ ಏಜಿಂಗ್ ಈಸ್ ಅ ಗ್ಲೋಬಲ್ ಇಶ್ಯೂ, ಇದನ್ನು ನೀವು ಈ ಪ್ರಾಬ್ಲಮ್ ಆಫ್ ಏಜ್ಡ್ ಇನ್ ಚೇಂಜಿಂಗ್ ಇಂಡಿಯನ್ ಸಿನಾರಿಯೋ ಪ್ರಬಂಧ ಬರೆಯೋದಾದರೆ ಇದನ್ನೇ ಇಂಟ್ರೊಡಕ್ಷನ್ ಕೂಡ ಬರಿಬೋದು ನೀವು. ಓಕೆ, ಒಂದು ಸ್ವಲ್ಪ ಎಲ್ಲ ಕಡೆ ಕಣ್ಣಾರಿಸಿ ಎಕ್ಸಾಮ್ ಶುರು ಮಾಡಿ ನೋಡೋಣ. ಓಕೆ, ಸೊ ಏನು ಕೊಟ್ಟಿದ್ದಾರೆ, ಟ್ರಾನ್ಸ್ಲೇಷನ್ ಏನು ಕೊಟ್ಟಿದ್ದಾರೆ, ಇವನ್ ಪ್ರಿಸೈಸ್ ರೇಟಿಂಗ್ ಏನು ಕೊಟ್ಟಿದ್ದಾರೆ, ಇದನ್ನು ನೋಡಿ ಪ್ರಾರಂಭ ಮಾಡಿ ಫ್ರೆಂಡ್ಸ್. ನಿಮಗೆ ಅಡ್ವಾಂಟೇಜ್ ಆದರೂ ಆಗ್ಬೋದು. ಓಕೆ, ಜಸ್ಟ್ ಐ ವಾಂಟೆಡ್ ಟು ಮೇಕ್ ದಿಸ್ ಪಾಯಿಂಟ್. ಇನ್ನು ಕನ್ನಡ ಪ್ರಬಂಧ ಕನ್ನಡದಿಂದ ಇಂಗ್ಲೀಷ್ಗೆ ಏನು ಕೊಟ್ಟಿದ್ನೋ ಇದು ಕೂಡ ಈಜಿ ಆಗಿತ್ತು ಫ್ರೆಂಡ್ಸ್. ನಿಮಗೆ ಬೇಕಾದಷ್ಟು ಡೇಟಾಗಳು ಕೂಡ ಇದರೊಳಗೆ ಸಿಗ್ತವೆ. ಸೊ ಈ ಥರ ಪೇಪರ್ನ ಕೊಟ್ಟಿತ್ತು, ಇದನ್ನು ಬರೆದು ಯಾರು ಪ್ರಾಕ್ಟೀಸ್ ಮಾಡ್ತಿರೋ, ನೀವು ಧಾರವಾಡದೊಳಗೆ ಇರಬೇಕು ಅಂತೆಲ್ಲ, ಎಲ್ಲಿದ್ದೀರೋ ಅಲ್ಲೇ ಪ್ರಾಕ್ಟೀಸ್ ಮಾಡಿ. ಧಾರವಾಡದೊಳಗಿದ್ದವರು ಕಂಪಲ್ಸರಿ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ಎಕ್ಸಾಮ್ಸ್ನ ಬರೀರಿ, ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಸಿಗುತ್ತೆ ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕು, ಎಲ್ಲಿ ಮಿಸ್ಟೇಕ್ ಆಗ್ತಿದೆ, ಸೊ ಕ್ವಶನ್ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹೇಗೆ ತಪ್ಪು ಮಾಡ್ತಿದ್ದೀರಾ ಅನ್ನೋದನ್ನು ಹೇಳ್ಕೊಡಲಾಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನೀವೇನಾದರೂ ಎವ್ರಿ ಟೈಮ್ ಬಂದು ಬರೆದಿದ್ದೆ ಆದರೆ ಇಂಪ್ರೂವ್ಮೆಂಟ್ ಆಗೋದರಲ್ಲಿ ಯಾವುದೇ ಸಂದೇಹವಿಲ್ಲ ಫ್ರೆಂಡ್ಸ್. ಇದು ಇವತ್ತಿನ ಪೇಪರ್ ಬಗ್ಗೆ ಆಗಿತ್ತು. ಹಾಂ, ಪೇಪರ್ಸ್ಗಳನ್ನ ಶೇರ್ ಮಾಡ್ತೀನಿ ಅಂತ ನಾನು ಹೇಳಿದ್ದೆ, ಬಟ್ ಯಸ್, ಡ್ಯೂ ಟು ಸಮ್ ಟೆಕ್ನಿಕಲ್ ಇಶ್ಯೂಸ್ ಮಾಡೋಕ್ಕಾಗಿಲ್ಲ. ಯಸ್, ಅವುಗಳನ್ನು ಕೂಡ ಮಾಡ್ತೀನಿ, ಡೋಂಟ್ ವರಿ. ಇನ್ನು ಪುಸ್ತಕದ ವಿಷಯಕ್ಕೆ ಬಂದಾಗೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ ಫ್ರೆಂಡ್ಸ್, ಒಂದು ಪ್ರಬಂಧ ಪುಸ್ತಕ ಇದೆ, ಇದನ್ನು ತಗೊಳ್ಳಿ, ನಿಮಗೆ ಪ್ರಿಪ್ರೇಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಬಹಳಷ್ಟು ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ತೊಗೊಂಡಿದ್ದೀರಾ, ಥ್ಯಾಂಕ್ ಯು ಸೋ ಮಚ್. ಯಾರ್ಯಾರು ತೊಗೊಂಡಿಲ್ವೋ, 250 ರುಪೀಸ್ಗೆ ನಿಮಗೆ ಪುಸ್ತಕ ಅವೈಲೇಬಲ್ ಇದೆ. ನಿಮ್ಮ ಒಂದು ಫೋನ್ ನಂಬರ್ ಮತ್ತು ನಿಮ್ಮ ಅಡ್ರೆಸ್ಸನ್ನು ನಮಗೆ ಕಳಿಸಿದರೆ, ನನ್ನ ನಂಬರ್ ಬಂದುಬಿಟ್ಟು 7892086178 ಈ ಒಂದು ನಂಬರ್ಗೆ ಕಳಿಸಿದರೆ ಡೆಫಿನೆಟ್ಲಿ ನಿಮಗೆ ಮನೆ ಬಾಗಿಲಿಕ್ಕೆ ಪುಸ್ತಕವನ್ನು ತಲುಪಿಸ್ತೀವಿ. ಇದರಲ್ಲಿ 35 ವಿವಿಧ ಬೇರೆ ಬೇರೆ ವಿಷಯಗಳ ಮೇಲಿನ ಪ್ರಬಂಧಗಳನ್ನು ನೀಡಲಾಗಿದೆ ಫ್ರೆಂಡ್ಸ್. ನೋಡಿ, ಕೆಲವೊಬ್ಬರು ಏನು ಹೇಳ್ತಿದ್ದಾರೆ ಅಂದರೆ, ಸರ್ ಅಪ್ಡೇಟ್ ಇದಾವ, ಇದರ ಒಂದು ಪಬ್ಲಿಕೇಶನ್ ಯಾವಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಪ್ರಬಂಧವನ್ನು ಹೇಗೆ ಬರಿಬೇಕು, ವಿಷಯಗಳನ್ನು ಹೇಗೆ ಸಂಗ್ರಹಣೆ ಮಾಡಬೇಕು, ಸಂಗ್ರಹಿಸಿಟ್ಟ ವಿಷಯಗಳನ್ನು ಯಾವ ಯಾವ ಪ್ಲೇಸ್ನಲ್ಲಿ ಹಾಕಬೇಕು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಈ ಪ್ರಬಂಧ ಬುಕ್ಕವನ್ನು ತಗೊಳ್ಳಿ. ನಿಮಗೆ ಕರೆಂಟ್ ಅಪ್ಡೇಟ್ಗೆ ಡೆಫಿನೆಟ್ಲಿ ನಾನು ಯೂಟ್ಯೂಬಿಂದ ಕೂಡ ಹೆಲ್ಪ್ ಮಾಡ್ತಿದ್ದೀನಿ. ಸೊ ಆದ್ದರಿಂದ ಈ ಪುಸ್ತಕವನ್ನು ತಗೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನನಗೆ ಬರ್ತಾ ಇರುವಂಥ ಅತಿ ಹೆಚ್ಚು ಅಂದರೆ ಪುಸ್ತಕವನ್ನು ಕೊಳ್ತಾ ಇರೋರು ಪೊಲೀಸ್ ಡಿಪಾರ್ಟ್ಮೆಂಟ್ದವರೇ ಆಗಿದ್ದಾರೆ ಫ್ರೆಂಡ್ಸ್. ಸೊ ಆದ್ದರಿಂದ ಬೇರೆಯವರು ಕೂಡ, ಸ್ಟೂಡೆಂಟ್ಸು ಕೂಡ ಕೊಂಡ್ಕೋಬೇಕು. ಎದಕ್ಕಂದರೆ ನೀವು ಡೆಡಿಕೇಟ್ ಆಗಿ ಇದೇ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿರ್ತೀರ, ಸೊ ನಿಮಗೂ ಕೂಡ ಇದು ಉಪಯೋಗ ಆಗಲಿ. ಸೊ ಎಲ್ಲ ಪೊಲೀಸ್ನವ್ರಿಗೂ ಕೂಡ ಒಂದು ಸೆಲ್ಯೂಟ್. ಸೊ ತಗೊಳ್ಳಿ, ಇದನ್ನು ಸರಿಯಾದ ರೀತಿಯಲ್ಲಿ ಓದಿ ಎಕ್ಸಾಮ್ ಪಾಸ್ ಆಗಬೇಕು ಫ್ರೆಂಡ್ಸ್, ಅದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಓಕೆ, ಲೆಟ್ಸ್ ಸ್ಟಾರ್ಟ್ ಟುಡೇಸ್ ಎಸ್ಸೆ. ನೋಡಿ, ಪ್ರಾಬ್ಲಮ್ ಆಫ್ ಏಜ್ಡ್ ಇನ್ ಚೇಂಜಿಂಗ್ ಇಂಡಿಯನ್ ಸಿನಾರಿಯೋ ಅಂತ ಇವತ್ತು ಎಸ್ಸೆ ಇದೆ. ಒಂದು ಓಪನ್ ಎಸ್ಸೆನೇ ಇದೆ, ಇದಕ್ಕೆ ನೀವು ಟೂ ಮಚ್ ಪ್ರಿಪರೇಷನ್ ಮಾಡಬೇಕು, ಏನೋ ದೊಡ್ಡ ವಿಚಾರ ಮಾಡಿ ಬರಿಬೇಕು ಅಂತ ಇಲ್ಲ ಫ್ರೆಂಡ್ಸ್. ಡೇ ಟು ಡೇ ಲೈಫಲ್ಲಿ ನಾವೇನು ಅಬ್ಸರ್ವ್ ಮಾಡ್ತೀವೋ, ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸೇ ಏನು ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದಾರೋ ಅದನ್ನು ಪ್ರಬಂಧದ ರೂಪದಲ್ಲಿ ಯಾವ ಥರ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ,
ಬದಲಾಗುತ್ತಿರುವ ಭಾರತೀಯ ಸನ್ನಿವೇಶದಲ್ಲಿ ವಯಸ್ಸಾದವರ ಸಮಸ್ಯೆಗಳು. ಎಸ್ ಫ್ರೆಂಡ್ಸ್, ಇವತ್ತು 60% ಆಫ್ ದಿ ಪಾಪ್ಯುಲೇಷನ್ ಏನಿದೆಯೋ, ಏಜ್ ಓಲ್ಡ್ ಪಾಪ್ಯುಲೇಷನ್ ಇದೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ವರ್ಲ್ಡ್ ಓವರ್ ಇದೆ. ನೆಕ್ಸ್ಟ್ 20 ವರ್ಷದಲ್ಲಿ ಈ ವಯಸ್ಸಾದಂಥ ಪಾಪ್ಯುಲೇಷನ್ 80%ಗೆ ರೀಚ್ ಆಗ್ತಾ ಇದೆ. ದಟ್ಸ್ ವೈ ನೆಕ್ಸ್ಟ್ 20 ಇಯರ್ಸ್ ಈಸ್ ಫುಲ್ ಆಫ್ ಅಪಾರ್ಚುನಿಟೀಸ್ ಫ್ರೆಂಡ್ಸ್. ಅದನ್ನು ಸರಿಯಾಗಿ ಉಪಯೋಗಿಸಿಕೊಂಡಿದ್ದೆ ಆದಲ್ಲಿ ಮುಂದುವರಿಯುತ್ತಿರುವ ಮತ್ತು ಹಿಂದುಳಿದ ದೇಶಗಳು ಕೂಡ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಈ ಏಜ್ ಓಲ್ಡ್ ಪೀಪಲ್ ಸಮಸ್ಯೆಗಳೇನಿದ್ದಾವೆ, ಯಾವ ಥರ ನೀವು ಎಸ್ಸೆನ ಬರಿಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಇಂಟ್ರೊಡಕ್ಷನ್, ನಿಮ್ಗೆ ಬೇಕು ಅಂದರೆ ಕೊಟೇಷನಿಂದ ಕೂಡ ಶುರು ಮಾಡ್ಬೋದು ಫ್ರೆಂಡ್ಸ್. ಯಾವುದಾದ್ರೂ ಕೊಟೇಷನ್ ವೃದ್ಧಾಪ್ಯದ ಬಗ್ಗೆ ನೀವು ಹಾಕ್ಬೋದು, ಇಲ್ಲಾಂದರೆ ಇತಿಹಾಸವನ್ನು ಶುರು ಮಾಡ್ಬೋದು, ಅಥವಾ ಈಗ ಕರೆಂಟ್ ಸಮಸ್ಯೆ ಏನಾಗ್ತಾ ಇದೆಯೋ ಅದರಿಂದನೂ ಕೂಡ ಶುರು ಮಾಡ್ಬೋದು. ನೋಡಿ, ವೃದ್ಧಾಪ್ಯ ಜನಸಂಖ್ಯೆ ಜಾಗತಿಕ ಸಮಸ್ಯೆ ಆಗಿದೆ ಫ್ರೆಂಡ್ಸ್. ಓಕೆ, ಅಂದರೆ ಏಜ್ ಓಲ್ಡ್ ಪೀಪಲ್ ಇದಾರಲ್ವಾ, ಇವರು ಬರೀ ಭಾರತಕ್ಕೆ ಮಾತ್ರ ಸಮಸ್ಯೆ ಅಲ್ಲ, ಇದೊಂದು ಜಾಗತಿಕ ಸಮಸ್ಯೆ ಆಗಿದೆ. ಇದು ಇವನ್ ಆರೋಗ್ಯ ರಕ್ಷಣೆ ಮತ್ತು ಸಾಮಾಜಿಕ ಕಲ್ಯಾಣ ವ್ಯವಸ್ಥೆಯಲ್ಲೂ ಕೂಡ ಪರಿಣಾಮಗಳನ್ನು ಹೊಂದಿದ್ದನ್ನು ನಾವು ಕಾಣ್ತೀವಿ. ಓಕೆ, ಸೊ ಹೀಗೆ ಜನಸಂಖ್ಯೆಯಲ್ಲಿ ಮಕ್ಕಳ ಪ್ರಮಾಣ ಕಡಿಮೆಯಾಗಿ ವಯಸ್ಸಾದವರ ಪ್ರಮಾಣ ಹೆಚ್ಚಿಗೆ ಆದಲ್ಲಿ ಈ ಒಂದು ವಯಸ್ಸಾದವರ ಸಮಸ್ಯೆಗಳೂ ಕೂಡ ಅದರ ಜೊತೆಗೆ ಹೆಚ್ಚಿಗೆ ಆಗ್ತವೆ ಅನ್ನೋದನ್ನು ನಾವು ಕಾಣ್ತೀವಿ. ಜನಸಂಖ್ಯೆ ವಯಸ್ಸಾಗುವಿಕೆ ಅಂತ ಕೂಡ ಇದಕ್ಕೆ ಕರಿತೀವಿ ನಾವು. ಓಕೆ, ಸೊ ಹೀಗೆ ಕರೆಯಲಾಗ್ತದೆ. ಕಳೆದ ಶತಮಾನಗಳ ದ್ವಿತೀಯಾರ್ಧದಲ್ಲಿ ಏನಾಯಿತು, ಏನು ಬದಲಾವಣೆ ಆಯಿತು ಏಜ್ ಓಲ್ಡ್ ಪಾಪ್ಯುಲೇಷನ್ ಆಗಲಿಕ್ಕೆ, ಏನು ಕಾರಣ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಜಾಗತಿಕ ಜನಸಂಖ್ಯೆಯು ನಿರಂತರವಾಗಿ ಹೆಚ್ಚಳವಾಗ್ತಾ ಇರೋದನ್ನು ಕಾಣ್ತೀವಿ, ಡ್ಯೂ ಟು ವೇರಿಯಸ್ ರೀಸನ್ಸ್. ಓಕೆ, ಒಳ್ಳೆಯದಾಗಿ ನಾವು ನೋಡೋದಾದರೆ ಜೀವ ಉಳಿಸುವ ಔಷಧಿಗಳು. ನೋಡಿ ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ರೋಗಕ್ಕೂ ಕೂಡ ನಮ್ಮ ಹತ್ರ ಮೆಡಿಷನ್ಗಳಿದ್ದಾವೆ. ಮೊದಲಿನ ಕಾಲದಲ್ಲಿ 10 ಮಕ್ಕಳನ್ನ ಇನ್ನೂ 10 ಮಕ್ಕಳಿಗೆ ಜನ್ಮ ನೀಡಿದರೆ ಅದರೊಳಗೆ 8 ಮಕ್ಕಳು ತೀರಿ ಹೋಗ್ತಿದ್ವು, 6 ಮಕ್ಕಳು ತೀರಿ ಹೋಗ್ತಿದ್ವು ಡ್ಯೂ ಟು ಮೆಡಿಷನ್ ಅವೈಲಬಿಲಿಟಿ ಇಲ್ಲದೆ ಇರೋದ್ರಿಂದ, ಪಾವರ್ಟಿ ಇರೋದ್ರಿಂದ, ಇನ್ನೋವೇಷನ್ ಕೂಡ ಇರಲಿಲ್ಲ. ಆ ಕಾರಣದಿಂದ ಮೊದಲು ಡೆತ್ ಜಲ್ದಿ ಆಗ್ತಿತ್ತು, ಅದರ ಜೊತೆಗೆ ಈವನ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕೂಡ ಕಡಿಮೆ ಇರ್ತಿತ್ತು, ಬಹಳಷ್ಟು ಬೇಗ ತೀರಿ ಹೋಗ್ತಿದ್ರು. ಬಟ್ ಇವತ್ತು ಹಾಗಾಗ್ತಾ ಇಲ್ಲ, ಸುಲಭವಾಗಿ ಔಷಧಿಗಳ ಲಭ್ಯತೆ ಇದೆ, ಕ್ಷಾಮಗಳು ಕಡಿಮೆ ಆಗಿದ್ದಾವೆ. ಈವನ್ ಕ್ಷಾಮಗಳು ಆದರೂ ಕೂಡ ಯಾರಿಗೂ ಕೂಡ ಆಹಾರದ ಸಮಸ್ಯೆ ಆಗ್ತಾ ಇಲ್ಲ. ಹೀಗೆ ವಿವಿಧ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣ ಆಗಿದೆ ಇವತ್ತು. ಉತ್ತಮ ಅರಿವು ಮತ್ತು ಪೌಷ್ಟಿಕಾಂಶದ ಬಗ್ಗೆ ಎಷ್ಟು ಅರಿವಿದೆ ನೋಡಿ ನೀವು, ಇವತ್ತು ಆಯುರ್ವೇದ ಆಗಿರ್ಬೋದು, ಅಲೋಪತಿಕ್ ಆಗಿರ್ಬೋದು, ಓಕೆ, ಈಟ್ ರೈಟ್ ಮೂಮೆಂಟ್ ಆಗಿರ್ಬೋದು, ಫಿಟ್ ಇಂಡಿಯಾ ಆಗಿರ್ಬೋದು, ಈವನ್ ಸರ್ಕಾರ ಕೂಡ ಪೌಷ್ಟಿಕ ಆಹಾರದ ಬಗ್ಗೆ ಇಷ್ಟೊಂದು ಅವೇರ್ನೆಸ್ ಮೂಡಿಸ್ತಿರ್ಬೇಕಾದ್ರೆ ಯಾಕೆ ಇನ್ನು ಈ ಏಜ್ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗೋದಿಲ್ಲ? ಅದನ್ನು ಫಾಲೋ ಮಾಡಿದರೆ ಡೆಫಿನೆಟ್ಲಿ ಇನ್ಕ್ರೀಸ್ ಆಗುತ್ತೆ. ಇನ್ನು ಆರೋಗ್ಯ ಸೌಲಭ್ಯಗಳ ಪೂರೈಕೆ, ಮನೆ ಸ್ಟೆಪ್ಪಿಗೆ, ಮನೆ ಡೋರ್ಗೆ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದರೆ, ಸೊ ಡೆಫಿನೆಟ್ಲಿ ಇದರಿಂದ ಕೂಡ ಈ ಓಲ್ಡ್ ಏಜ್ ಪೀಪಲ್ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ. ತುಲನಾತ್ಮಕವಾಗಿ ಉತ್ತಮವಾದ ಒಟ್ಟಾರೆ ಜೀವನ ಮಟ್ಟದಿಂದ ಇದು ಸಾಧ್ಯವಾಗ್ತಾ ಇದೆ ಅನ್ನೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಸೊ ಹೀಗೆ ಮರಣ ಪ್ರಮಾಣದಲ್ಲಿ ತೀವ್ರ ಇಳಿಕೆ ಆಗಿದ್ದು ಕೂಡ ಓಲ್ಡ್ ಏಜ್ ಪೀಪಲ್ ಗಣನೀಯವಾಗಿ ಹೆಚ್ಚಿಗೆ ಆಗಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ನಾವು ಕಾಣ್ಬೋದು. ಈ ವಿದ್ಯಮಾನಗಳನ್ನು 21ನೇ ಶತಮಾನದ ಮಧ್ಯಭಾಗದಲ್ಲಿ, ಓಕೆ, ಅಭಿವೃದ್ಧಿ ಹೊಂದಿದ ದೇಶಗಳು ಇದನ್ನು ಅನುಭವಿಸಿವೆ ಅನ್ನೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಕಳೆದ 30 ವರ್ಷಗಳಲ್ಲಿ ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲೂ ಕೂಡ ಗಮನಾರ್ಹ ಸಮಸ್ಯೆಯನ್ನು ಒಡ್ತಾ ಇದೆ. ಅಭಿವೃದ್ಧಿಶೀಲ ದೇಶಗಳಲ್ಲೂ ಕೂಡ ಇದು ಹೆಚ್ಚಿಗೆ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂದರೆ ನೋಡಿ, ಜಪಾನಲ್ಲಿ ಮತ್ತು ಸಿಂಗಾಪುರಲ್ಲಿ, ಇಟಲಿಯಲ್ಲಿ ಇವತ್ತು ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇಲ್ಲ, ದೊಡ್ಡ ಸಮಸ್ಯೆ ಆಗಿದೆ ಫ್ರೆಂಡ್ಸ್. ನಿಮ್ಗೆ ಗೊತ್ತಾ, ರೀಸೆಂಟ್ಲಿ ನ್ಯೂಸಲ್ಲಿತ್ತು, ಇಟಲಿಯಲ್ಲಿ ಲಾಸ್ಟ್ 3 ತಿಂಗಳಲ್ಲಿ 1 ಮಗು ಹುಟ್ಟಿಲ್ಲ, ಅಂದರೆ 1 ಮಗುಗೂ ಕೂಡ ಜನ್ಮ ನೀಡಿಲ್ಲ. ಅಂದರೆ ಪಾಪ್ಯುಲೇಷನ್ ಗ್ರೋತ್ ಸ್ಟ್ಯಾಗ್ನೇಟ್ ಆಗಿದೆ. ಎದಕ್ಕಂದರೆ ಅರ್ಬನ್ ಏರಿಯಾದಲ್ಲಿ ಇವತ್ತು ಯಾರು ಬಂದು ಸೆಟಲ್ ಆಗ್ತಿದ್ದಾರೆ, ದೇ ಆರ್ ನಾಟ್ ಇಂಟ್ರೆಸ್ಟೆಡ್ ಇನ್ ಮೇಕಿಂಗ್ ಕಿಡ್ಸ್. ಓಕೆ, ಮಕ್ಕಳನ್ನ ಮಾಡೋದ್ರಲ್ಲಿ ಇವ್ರಿಗೆ ಇಂಟ್ರೆಸ್ಟೇ ಇಲ್ಲ. ಈ ಅದರಲ್ಲೂ ಈ ಜಪಾನ್ ಮತ್ತು ಈ ಕೆಲವೊಂದು ದೇಶಗಳಲ್ಲಿ, ಓಕೆ, ಎಲ್ಲಿ ಪಾಪ್ಯುಲೇಷನ್ ಕಡಿಮೆ ಇದೆಯೋ ನೋಡಿ, ಇಲ್ಲಿ ಇನ್ಸೆಂಟಿವ್ಸ್ಗಳನ್ನು ಕೊಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು 2 ಮಕ್ಕಳನ್ನು ಹೆತ್ತರೆ ಕಲರ್ ಟಿ ವಿ ಫ್ರೀ, ಫ್ರಿಜ್ ಫ್ರೀ, ಆಮೇಲೆ ನಿಮಗೆ ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡ್ತೀವಿ. ಈ ಥರ ಪ್ರಮೋಟ್ ಮಾಡ್ತಿದ್ದಾರೆ, ಮೋಟಿವೇಟ್ ಮಾಡ್ತಿದ್ದಾರೆ ಜನರನ್ನು ಮಕ್ಕಳನ್ನ ಮಾಡಲಿ ಅಂತ. ಯಾಕಂದರೆ ಜಪಾನ್ ಈಸ್ ಸಫ್ರಿಂಗ್ ಬಿಕಾಸ್ ಆಫ್ ದಿಸ್ ಓಲ್ಡ್ ಏಜ್ ಪ್ರಾಬ್ಲಮ್ ಫ್ರೆಂಡ್ಸ್. ಅತಿ ಹೆಚ್ಚು ಓಲ್ಡ್ ಏಜ್ ಪೀಪಲ್ ಇರುವಂಥ ಒಂದು ದೇಶ ಅಂದರೆ ಜಪಾನ್ ಆಗಿದೆ ಇವತ್ತು. ಅದೇ ಒಂದು ಸ್ತರದಲ್ಲಿ ಇಟಲಿ ಕೂಡ ಹೋಗ್ತಾ ಇದೆ, ಸಿಂಗಾಪುರ್,
ಈ ಒಂದು ಅಭಿವೃದ್ಧಿ ಹೊಂದಿದ ದೇಶಗಳಂತ ಏನು ಕರಿತೀವಿ, ಇಲ್ಲಿ ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ತಾ ಇಲ್ಲ, ಒಂದೇ ಮಗು ಅಥವಾ ನೋ ಮಗು ಅನ್ನುವಂಥ ಒಂದು ಅವೇರ್ನೆಸ್ ಕೂಡ ಬಂದಿದ್ದನ್ನು ನಾವು ಕಾಣ್ತೀವಿ. ಬಟ್ ಭಾರತದಲ್ಲಿ ಅರ್ಬನ್ ಇಂಡಿಯಾದಲ್ಲಿ ಈ ಅವೇರ್ನೆಸ್ ಆಲ್ರೆಡಿ ಬಂದಿದ್ದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಹಾಗೆ ರೂರಲ್ ಇಂಡಿಯಾದಲ್ಲಿ ಇನ್ನೂ ಆದರೂ ಒಂದು ಎರಡು ಮೂರು ಮಕ್ಕಳನ್ನು ಮಾಡ್ತಿರ್ಬೋದು, ಬಟ್ ಬಹಳಷ್ಟು ಕಡಿಮೆ. ಓಕೆ, ಬಹಳಷ್ಟು ಕಡಿಮೆ. ಸೊ ನೋಡಿ, ವೆರಿ ಸಿಂಪಲ್, ಓಲ್ಡ್ ಏಜ್ ಪ್ರಾಬ್ಲಮ್ ಆಗಲಿಕ್ಕೆ ಕಾರಣ ಏನು ಅಂದರೆ, ಯಾವಾಗ ಒಂದೇ ಮಗು ಪಾಲಿಸಿ ಅಂತ ಹೇಳ್ಬಿಟ್ಟು ನಾವು ಹೋಗ್ತಿದ್ದೀವೋ, ಇನ್ನೊಂದು ಕಡೆಯಿಂದ ನಾವೇ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಿದ್ದೀವಿ, ನಾವೇ ಆ ಮಕ್ಕಳಿಗೆ ಟಾರ್ಗೆಟ್ಗಳನ್ನು ಕೊಡ್ತಿದ್ದೀವಿ, ನಾವೇ ಆ ಮಕ್ಕಳಿಗೆ ಉತ್ತಮ ಒಂದು ಜಾಬ್ಸ್ಗಳನ್ನು ಪಡೀಲಿಕ್ಕೆ ಏನೋ ಸಹಾಯ ಮಾಡ್ತಿದ್ದೀವಿ. ಹೀಗಿರುವಾಗ ಆ ಓದಿ ಬರೆದು ಬೇರೆ ಕಡೆ ಜಾಬ್ ತೊಗೊಂಡಂಥ ಮಗು ಯಾಕೆ ಓಲ್ಡ್ ಏಜ್ ಪೀಪಲ್ ಓಲ್ಡ್ ಏಜ್ ಪೇರೆಂಟ್ಸ್ ಜೊತೆ ಇರ್ತಾರೆ, ಆ್ಯಂಡ್ ಓಲ್ಡ್ ಏಜ್ ಪೇರೆಂಟ್ಸು ಕೂಡ ಹೋಗಿ ಆ ಮಗು ಎಲ್ಲಿ ಕೆಲಸ ಮಾಡ್ತಿರ್ತದೋ ಅಲ್ಲಿ ಹೋಗಿ ಇರಲಿಕ್ಕೂ ಕೂಡ ಒಲ್ಲಂತಾರೆ. ಹೀಗಾಗಿ ಈ ಓಲ್ಡ್ ಏಜ್ ಸಮಸ್ಯೆಗಳು, ಓಲ್ಡ್ ಏಜ್ ಪೀಪಲ್ ಸಮಸ್ಯೆಗಳು ಇನ್ನೂ ಹೆಚ್ಚಿಗೆ ಆಗ್ತಾ ಇರೋದನ್ನು ಕಾಣ್ತೀವಿ ಫ್ರೆಂಡ್ಸ್. ಸೊ ಇವತ್ತು ಲೋನ್ಲಿನೆಸ್, ಓಕೆ, ಏಕತಾನತೆ ಅನ್ನೋದು ದೊಡ್ಡ ಸಮಸ್ಯೆ ಆಗಿದೆ ನಮ್ಮ ದೇಶದಲ್ಲಿ. ಸೂಸೈಡ್ಗಳು ಹೆಚ್ಚಿಗೆ ಆಗಲಿಕ್ಕೆ, ನಮ್ಮ ದೇಶದಲ್ಲಿ ಹೆಲ್ತ್ ಸಮಸ್ಯೆ ಹೆಚ್ಚಿಗೆ ಆಗಲಿಕ್ಕೆ, ನಮ್ಮ ದೇಶದಲ್ಲಿ ಈವನ್ ಡಿಪ್ರೆಷನ್ ಅಂತ ಸಮಸ್ಯೆಗೆ ಒಳಗಾಗಲಿಕ್ಕೆ ಮೂಲ ಕಾರಣನೇ ಈ ಲೋನ್ಲಿನೆಸ್ ಮತ್ತು ಓಲ್ಡ್ ಏಜ್ ಪೀಪಲ್ಗೆ ಆಗ್ತಾ ಇರುವಂಥ ಈ ಸಮಸ್ಯೆಗಳು ಫ್ರೆಂಡ್ಸ್. ಓಕೆ, ಸೊ ಮೊದಲಿನ ಕಾಲದಲ್ಲಿ ಏನಿರ್ತಿತ್ತು, 5, 6, 7 ಜನ ಮಕ್ಕಳು ಇರ್ತಿದ್ರು. ಸೊ ಆ ಮಕ್ಕಳು ಒಳಗಡೆ ಒಬ್ಬರು ಇಬ್ಬರು ಓದ್ತಿದ್ರು, ಉಳ್ಕಿದವರೆಲ್ಲ ಮನೆಯಲ್ಲೇ ಇರ್ತಿದ್ರು. ಓಕೆ, ಸೊ ಈವನ್ ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಒಬ್ಬರು ಮನೆಯಲ್ಲಿ ಇರ್ತಿದ್ರು, ಮನೆ ಹತ್ತಿರ ಇರ್ತಿದ್ರು, ಹಾಗೇನೋ ಆಗ್ತಿತ್ತು. ಬಟ್ ಇವತ್ತು ನೋಡಿ, ಒಂದೇ ಮಗು ಇರುವಾಗ ಸೊ ಅದು ಹೇಗೆ ಯಾವತ್ತೂ ಪೇರೆಂಟ್ಸ್ ಹತ್ತಿರ ಇರೋಕ್ಕಾಗುತ್ತೆ ಒಂದು ಕಡೆಯಿಂದ ಆ ಸಮಸ್ಯೆ, ಇನ್ನೊಂದು ಕಡೆಯಿಂದ ಅವರು ಓದಿದ ಹಾಗೆ ಅವ್ರಿಗೆ ತಕ್ಕಂಗೆ ಜಾಬ್ ಸಿಗದೇ ಇರೋದು ಆ ಸಿಟಿಗಳಲ್ಲಿ, ಎಲ್ಲಿ ಪೇರೆಂಟ್ಸ್ ಇರ್ತಾರೋ ಅಲ್ಲಿ. ಸೊ ಈ ಒಂದು ಸಾಮಾಜಿಕ ಸಮಸ್ಯೆ ನಮ್ಮ ದೇಶದಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ನೋಡಿ, ನಾನು ಒಂದು ಬೇಸ್ನ ನಿಮಗೆ ಕಟ್ಕೊಡ್ತಾ ಇದ್ದೀನಿ. ಓಕೆ, ಸೊ ಅದಕ್ಕೆ ಒಂದು ಉದಾಹರಣೆಯಾಗಿ ನೋಡಬೇಕು ಅಂದರೆ ಫ್ರೆಂಡ್ಸ್, ಇವತ್ತು ಓಲ್ಡ್ ಏಜ್ ಪೀಪಲ್ ಸಮಸ್ಯೆ ಎಷ್ಟು ಆಗ್ತಾ ಇದೆ ಅಂದರೆ, ಮೊನ್ನೆ ಬಾಂಬೆ ಪೊಲೀಸ್ ಕಮಿಷನರ್ ಅವರಿಗೆ ಒಂದು ಕಾಲ್ ಬರುತ್ತೆ. 100 ನಂಬರ್ಗೆ ನಿಮ್ಗೆ ಏನಾದರೂ ಸಮಸ್ಯೆ ಆದರೆ ಪೊಲೀಸ್ಗೆ ಕಾಲ್ ಮಾಡಿ ಅಂತ ನಂಬರ್ ಕೊಟ್ಟಿರ್ತಾರಲ್ವ. ಸೊ ಒಬ್ಬರು ಅಜ್ಜಿ ಫೋನ್ ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಕಮಿಷನರ್ ಹೇಳ್ತಾರೆ, ಕಮಿಷನರ್ ಕೇಳಿದಾಗ ಏನು ಸಮಸ್ಯೆ ಆಗಿದೆ, ಯಾಕೆ ಫೋನ್ ಮಾಡಿದ್ದೀರಾ ಅಂತ, ನನಗೇನು ಸಮಸ್ಯೆ ಇಲ್ಲ, ಬಟ್ ಸ್ವಲ್ಪ ಲೋನ್ಲಿನೆಸ್ ಕಾಡ್ತಾ ಇದೆ, ನಮ್ಮ ಮನೇಲಿ ಯಾರೂ ಇಲ್ಲ, ನನ್ನ ಬರ್ತ್ಡೇ ಇದೆ, ಒಂದು 4 ಪೊಲೀಸ್ನವ್ರಿಗೆ ಕಳಿಸಿ ನನಗೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು. ಸಿ ಎಲ್ಲಿಗೆ ಬಂದು ನಮ್ಮ ಸಮಾಜ ಇವತ್ತು ತಲುಪಿದೆ ಫ್ರೆಂಡ್ಸ್. ಆ್ಯಂಡ್ ನಾವು ಯಾವತ್ತೂ ನ್ಯೂಸ್ ಪೇಪರಲ್ಲಿ ಓದ್ತಿರ್ತೀವಿ ಇಂಥ ಒಂದು ಡಿಸಾಸ್ಟರ್ ಸ್ಟೋರಿಗಳನ್ನು. ನೋಡಿ, 2, 3 ಜನ ಮಕ್ಕಳಿದ್ದಾರೆ, ಫಾರಿನಲ್ಲಿ ಸೆಟ್ಲಾಗಿದ್ದಾರೆ, ತಂದೆ ತಾಯಿ ಅಥವಾ ಯಾರೋ ತೀರ್ ಹೋಗಿ ತಿಂಗಳು 2 ತಿಂಗಳವರೆಗೂ ಬರೋಕ್ಕಾಗ್ತಾ ಇಲ್ಲ. ಓಕೆ, ಆ ಬಾಡಿನ ಕೂಡ ಮನೆಯಿಂದ ಹೊರಗೆ ತೆಗೆದಿಲ್ಲ. ಬಹಳಷ್ಟು ಸರ್ತಿ ಹಿಂಗೆ ಕೇಸ್ಗಳಲ್ಲಿ ಆಗಿದ್ದನ್ನು ಕಾಣ್ತೀವಿ. ಆಮೇಲೆ ಈ ಪಾಪಪ್ರಜ್ಞೆ ಕಾಡೋದನ್ನು, ಮೊನ್ನೆ ತಾನೇ ಬೆಳಗಾವಿ ಚಿಕ್ಕೋಡಿಯಲ್ಲಿ ಒಬ್ಬರು ಬ್ಯಾಂಕ್ ಮ್ಯಾನೇಜರ್, ಈಸ್ ಅ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್, ಇಬ್ಬರು ಒಬ್ಬ ಗಂಡು ಮಗ ಒಬ್ಬ ಹೆಣ್ಮಗಳು ಇದ್ದವರು ಅಮೇರಿಕಾ ಮತ್ತು ಕೆನಡಾದಲ್ಲಿ ಸೆಟ್ಲಾಗಿದ್ದಾರೆ. ಪೊಲೀಸ್ ಪ್ಯಾರಲಿಸಿಸ್ ಆಗಿದೆ ಅವ್ರನ್ನ, ಈ ಒಂದು ಪೊಲೀಸರು ಕರ್ಕೊಂಬಂದು ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಮಕ್ಕಳಿಗೆ ಫೋನ್ ಮಾಡಿದರೆ ನಿಮ್ಮ ಫಾದರ್ ಡೆತ್ ಆಗಿದೆ ಅಂತ. ಸೊ ಅದು ನಮಗೆ ಗೊತ್ತಿಲ್ಲ, ಅದನ್ನು ಬೇಕಾದರೆ ನೀವು ಎಲ್ಲಾದರೂ ಆ ಡೆಡ್ ಬಾಡಿನ ಒಗೆದ್ಬಿಡಿ, ಸೊ ನಾವು ಬರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಯಾಕೆ ಈ ಥರ ಒಂದು ಮನೋಭಾವನೆ ಬೆಳೀತಾ ಇದೆ, ಸೊ ಯಾಕೆ ನಮ್ಮ ಮೌಲ್ಯಗಳು ಕಡಿಮೆ ಆಗ್ತಿದ್ದಾವೆ ಅಂತ ಹೇಳಿಬಿಟ್ಟು ಈ ಒಂದು ಪ್ರಬಂಧದಲ್ಲಿ ನೀವು ಬರೀಬೇಕು ಫ್ರೆಂಡ್ಸ್. ಹೇಗೆ ಗಣನೀಯವಾಗಿ ಜೀವಿತಾವಧಿ ಹೆಚ್ಚಾಗ್ತಾ ಇರೋದ್ರಿಂದ ಈ ಓಲ್ಡ್ ಏಜ್ ಪಾಪ್ಯುಲೇಷನ್ ಕೂಡ ಹೆಚ್ಚಿಗೆ ಆಗ್ತಾ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ಸ್ಟ್ಯಾಟಿಸ್ಟಿಕ್ ಕಡೆ ನೋಡೋದಾದರೆ ನೋಡಿ, 2005ರಲ್ಲಿ ಜಗತ್ತಿನ 60 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಾದವರ ಜನಸಂಖ್ಯೆ 673 ಮಿಲಿಯನ್ ಇತ್ತು ಜಗತ್ತಿನಲ್ಲಿ. ಬಟ್ 2057ರವರೆಗೆ 2 ಶತಕೋಟಿಗಳಷ್ಟು ಹೆಚ್ಚಾಗುವಂಥ ನಿರೀಕ್ಷೆಯನ್ನು ಮಾಡ್ತಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ಯಂಗ್ ಪಾಪ್ಯುಲೇಷನ್ ಹುಟ್ಟುತ್ತಿಲ್ಲ ಅಂದರೆ, ಮಕ್ಕಳೇ ಜಾಸ್ತಿ ಹುಟ್ಟುತ್ತಿಲ್ಲ ಅಂದರೆ, ಓನ್ಲಿ ಏಜ್ ಓಲ್ಡ್ ಪೀಪಲ್ ಮಾತ್ರ ಜಾಸ್ತಿ ಆಗ್ತಾರೆ. ಸೊ ಈ ಥರ ಸುಮಾರು 3 ಪಟ್ಟು ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ, ಬಟ್ ಅದು ಓಲ್ಡ್ ಏಜ್ ಪಾಪ್ಯುಲೇಷನ್ ಹೆಚ್ಚಾಗ್ತಿದೆ ಅನ್ನೋದನ್ನು ನಾವು ಕಾಣ್ತೀವಿ. 21ನೇ ಶತಮಾನದ ಮೊದಲ ತ್ರೈಮಾಸಿಕವನ್ನು ವಯಸ್ಸಾದವರ ಯುಗ ಅಂತ ಕೂಡ ಕರೀತಾರೆ ಫ್ರೆಂಡ್ಸ್. ಹೆಚ್ಚು ಅಭಿವೃದ್ಧಿ ಹೊಂದಿದ ಪ್ರದೇಶಗಳಲ್ಲಿ 60 ವರ್ಷಗಳಲ್ಲಿ ತಮ್ಮ
ಜನಸಂಖ್ಯೆಯ ಸುಮಾರು ಐದನೆಯ ಒಂದು ಭಾಗವನ್ನು ಹೊಂದಿದ್ದನ್ನು ಕಾಣ್ತೀವಿ. ಅಂದರೆ ಅಭಿವೃದ್ಧಿ ಹೊಂದುತ್ತಿರುವ ಮತ್ತು ಅಭಿವೃದ್ಧಿ ಹೊಂದಿರುವಂಥ ದೇಶದಲ್ಲಂತೂ ಪಾಪ್ಯುಲೇಷನ್ ಸ್ಟಾಗ್ನೇಟ್ ಆಗಿದೆ. ಆಲ್ಮೋಸ್ಟ್ ಯಾರೂ ಮಕ್ಕಳನ್ನು ಹೆರಲಿಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ ಒಂದು ಸಮಸ್ಯೆಗೆ ಗುರಿಯಾಗಿದ್ದಾರೆ. 2050 ವೇಳೆಗೆ 64%, ಇವತ್ತು 64% ಆರ್ ಓಲ್ಡ್ ಏಜ್ ಪೀಪಲ್. ಮೀನ್ಸ್ ಓಲ್ಡ್ ಏಜ್ ಅಂದರೆ ಏನು ಕರಿತೀವಿ, ನಾರ್ಮಲಿ 60 ಇಯರ್ಸ್ ದಾಟದವರು ಅಂತ ಕರಿತೀವಿ. ಸೊ ಅಂಥವ್ರು ಜಗತ್ತಿನಲ್ಲಿ ಪಾಪ್ಯುಲೇಷನ್ ಏನಿದೆ ಫ್ರೆಂಡ್, 64%. ಅದು 2050 80% ಆಗ್ತಿದೆ. ಓಕೆ, ನೀವೇ ಇಮ್ಯಾಜಿನ್ ಮಾಡಿ, 2050 80% ಆಗ್ತದೆ. ದ್ಯಾಟ್ಸ್ ವೈ ನೆಕ್ಸ್ಟ್ 20 ಇಯರ್ಸ್ ವಿಲ್ ಬಿ ಲೈಕ್ ಎಕನಾಮಿಕ್ ಬೂಮ್ ಅಂತ ಕರೀರಿ, ಆ್ಯಂಡ್ ವರ್ಲ್ಡೇ ಚೇಂಜ್ ಆಗುವಂಥ ಒಂದು ಸಿನಾರಿಯೋದಲ್ಲಿ ನಾವಿದ್ದೀವಿ. ಅಂಥ ಸಂದರ್ಭದಲ್ಲಿ ಈ ಓಲ್ಡ್ ಏಜ್ ಪೀಪಲ್ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಓಕೆ, ವೃದ್ಧಾಪ್ಯವು ನೋಡಿ ಏನು ವ್ಯಾಖ್ಯಾನ ಏನು, ನೀವು ಜಸ್ಟ್ ಇಂಟ್ರೊಡಕ್ಷನ್ ಹೇಳ್ತಾ ಇದ್ದೀನಿ ನಾನು. ನಿರಂತರವಾಗಿ ಬದಲಾಗದ ಸಾರ್ವತ್ರಿಕ ಪ್ರಕ್ರಿಯೆ ಆಗಿದೆ. ನೋಡಿ, ವೃದ್ಧಾಪ್ಯವನ್ನು ನಾವು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಓಕೆ, ನಾನು ಎಷ್ಟು ವರ್ಷ ಓಲ್ಡ್ ಇದ್ದೀನೋ, ಭಾಳ ಆದರೆ ಎಕ್ಸಸೈಸ್ ಮಾಡಿ ಸರಿಯಾಗಿ ಫುಡ್ ತಿಂದು ಸ್ವಲ್ಪ ವರ್ಷ ಕಡಿಮೆ ಕಾಣುವ ಹಾಗೆ ಮಾಡ್ಬೋದೇ ಬರ್ತು, ಐ ಕೆನಾಟ್ ಎಸ್ಕೇಪ್ ಫ್ರಮ್ ಇಟ್. ಓಕೆ, ಸೊ ಗರ್ಭಧಾರಣೆಯಿಂದನೇ ನಮ್ಮ ವಯಸ್ಸು ಶುರುವಾಗುತ್ತೆ, ಮರಣದವರೆಗೂ ಇದು ಮುಂದುವರಿತಾನೆ ಇರುತ್ತೆ. ಇದನ್ನು ಯಾರೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗೆ ಒಬ್ಬರ ಉತ್ಪಾದಕ ಕೊಡುಗೆ ಕ್ಷೀಣಿಸುವ ಮತ್ತು ಆರ್ಥಿಕವಾಗಿ ಅವಲಂಬಿತರಾಗುವಂಥ ವಯಸ್ಸನ್ನು ಬಹುಶಃ ಜೀವನದ ವಯಸ್ಸಾದ ಹಂತ ಪ್ರಾರಂಭವೆಂದು ಪರಿಗಣಿಸ್ತಾರೆ. ಒಂದು ಸರ್ತಿ ರಿಟೈರ್ಡ್ ಆದರೆ, ಒಂದು ಸರ್ತಿ ನಮಗೆ ನಮ್ಮ ಕೈಕಾಲಾಡೋದು ಬಂದಾದರೆ, ಒಂದು ವೇಳೆ ನಾವೇನಾದರೂ ದುಡ್ಡು ಅರ್ನ್ ಮಾಡೋದು ಅಂದರೆ ಆರ್ಥಿಕವಾಗಿ ಬೇರೆಯವ್ರ ಮೇಲೆ ಅವಲಂಬಿತ ಆಗ್ತೀವಿ ಅಂದರೆ ವೃದ್ಧಾಪ್ಯ ಅಂತಲೇ ಇದಕ್ಕೆ ಕರೀತಾರೆ. ಹಾಂ, ನೀವು ಹೇಳ್ಬೋದು ಸರ್, ಹೆಂಗಿದ್ದವರು ಕೂಡ ಬೇರೆಯವ್ರ ಮೇಲೆ ಅವಲಂಬಿತ ಆಗಿರ್ತಾರೆ, ಏನು ಮಾಡೋದು, ನಮ್ಮಂಥ ದೇಶದಲ್ಲಿ ಇದು ಸಾಮಾನ್ಯ ಆಗಿದೆ ಫ್ರೆಂಡ್ಸ್. ಹೀಗೆ ವೃದ್ಧಾಪ್ಯವು ಮಾನವನ ಜೀವನ ಚಕ್ರದ ಕೊನೆಯ ಹಂತ ಕೂಡ ಆಗಿದೆ. ಸೊ ಈ ಹಂತಕ್ಕೆ ಬಹಳಷ್ಟು ಜನ ಬೇಗ ಕೂಡ ತಲುಪ್ತಿದ್ದಾರೆ ಅಂತಲೂ ಕೂಡ ನೀವು ಬರೀಬೋದು ಫ್ರೆಂಡ್ಸ್. ಸೊ ಈ ಒಂದು ಭಾವನೆಯಿಂದಾಗಿ ಇವತ್ತು ಓಲ್ಡ್ ಏಜ್ ಪೀಪಲ್ ಅನೇಕ ಸಮಸ್ಯೆಗಳು, ಅದರಲ್ಲೂ ಹಿರಿಯರ ನಡುವೆ ಗಣನೀಯ ವ್ಯತ್ಯಾಸವಾಗ್ತಾ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಈ ಥರ ಒಂದು ಇಂಟ್ರೊಡಕ್ಷನ್ ಬಂದು ಅದರೊಳಗೆ ಡೇಟಾನು ಕೂಡ ಆ್ಯಡ್ ಮಾಡ್ಬೋದು ನೀವು. ಓಕೆ, ಸೊ ಇನ್ನು ಮತ್ತಷ್ಟು ಡೇಟಾನ ನಾನು ನಿಮ್ಗೆ ಹೇಳಬೇಕು ಅಂದರೆ ನೋಡಿ, ವರ್ಲ್ಡ್ ಪಾಪ್ಯುಲೇಷನ್ ಡೇಟಾ ಸೀಟ್ 2020 ಪ್ರಕಾರ 65% ವಯಸ್ಸಿನ ಜನಸಂಖ್ಯೆ ಅನ್ನು ಓಲ್ಡ್ ಏಜ್ ಪೀಪಲ್ ಅಂತ ಪರಿಗಣಿಸಲಾಗ್ತದೆ. ಭಾರತದಲ್ಲಿ 60 ವರ್ಷ ವಯಸ್ಸೇನಾದರೂ ತುಂಬಿದರೆ ಒಬ್ಬ ವ್ಯಕ್ತಿಗೆ ಅವರನ್ನು ಓಲ್ಡ್ ಏಜ್ ಪೀಪಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಇದು ಸರ್ಕಾರ ವಲಯದಲ್ಲಿ ನಿವೃತ್ತಿ ವಯಸ್ಸಿಗೆ ಕೂಡ ಹೊಂದಾಣಿಕೆ ಆಗಿದೆ. ಹೌದಲ್ವಾ, 60 ವರ್ಷಕ್ಕೆ ರಿಟೈರ್ಡ್ ಆಗ್ತಾರೆ. ಸೊ ಹೀಗಾಗಿ ಅದನ್ನೇ ಓಲ್ಡ್ ಏಜ್ ಪೀಪಲ್, ಏನು ಓಲ್ಡ್ ಏಜ್ ಅಂತ ಕೂಡ ಕನ್ಸಿಡರ್ ಮಾಡ್ತೀವಿ. ಓಕೆ, ಇನ್ನು ನೋಡಿ ನನ್ನ ನೆಕ್ಸ್ಟ್ ಪಾಯಿಂಟ್ ವೆರಿ ವೆರಿ ಇಂಪಾರ್ಟೆಂಟ್, ಯಾವ ಯಾವ ಸಮಸ್ಯೆಗಳಿಗೆ ಇವರು ತುತ್ತಾಗ್ತಿದ್ದಾರೆ. ನೋಡಿ, ಭಾಳ ಜನ ಪಾಯಿಂಟ್ ಬರೀತೀರಿ ಬಟ್ ಅದನ್ನು ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಬರೀ ಪಾಯಿಂಟ್ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗೋದಿಲ್ಲ. ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಯಾವ ಥರ ನೋಡಿ, ನಂಬರ್ 1 ಪಾಯಿಂಟ್, 3-4 ಲೈನ್ ಎಲ್ಲಾದರೂ ಎಕ್ಸ್ಪ್ಲೇನ್ ಮಾಡಿ. ನೋಡಿ, ಸಾಮಾಜಿಕ ರಚನೆ ಮತ್ತು ಸಂಸ್ಥೆಗಳು ಬದಲಾಗುತ್ತಿರುವುದು ಏನು ಹಿಂಗಂದರೆ, ಸಾಮಾಜಿಕ ರಚನೆಯಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ನೋಡಿ, ಕೈಗಾರೀಕರಣ, ನಗರೀಕರಣ, ತಾಂತ್ರಿಕ ಮತ್ತು ತಾಂತ್ರಿಕೇತರ ಬದಲಾವಣೆಯಿಂದಾಗಿ ನಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಕೂಡ ಬಂದಿವೆ. ಇವುಗಳನ್ನು 3 ಕಾರಣಗಳನ್ನು ಹಾಕಿ ಬರೀಬೋದು ಫ್ರೆಂಡ್ಸ್ ನೀವು. ಓಕೆ, ಶಿಕ್ಷಣ ಮತ್ತು ಜಾಗತೀಕರಣದ ಪ್ರಭಾವದ ಅಡಿಯಲ್ಲಿ ಭಾರತೀಯ ಸಮಾಜವು ತ್ವರಿತ ಪರಿವರ್ತನೆಗೆ ಒಳಗಾಗಿದ್ದನ್ನು ಕಾಣ್ತೀವಿ. ಹೀಗಾಗಿ ನಮ್ಮ ಸಂಪ್ರದಾಯಗಳನ್ನು, ಮೌಲ್ಯಗಳನ್ನು ಮತ್ತಷ್ಟು ಬಿಟ್ಟಿದ್ದನ್ನು ಕಾಣ್ತೀವಿ. ಮ್ಯಾರೇಜ್ ಅನ್ನುವಂಥ ಇನ್ಸ್ಟಿಟ್ಯೂಟ್ನಲ್ಲೇ ಬದಲಾವಣೆಗಳು ಎಷ್ಟಾಗಿದ್ದಾವೆ ನೋಡಿ. ಇವತ್ತು ನಮ್ಮ ಸೆಲೆಬ್ರಿಟಿಗಳು ಡಿವರ್ಸ್ ತಗೋತಿದ್ದಾರೆ, ಅದನ್ನು ನೋಡಿ ಬಹಳಷ್ಟು ಜನ ಡಿವರ್ಸ್ ತಗೊಳ್ಳೋರಿದ್ದಾರೆ. ಮೊದಲಿನ ವ್ಯಾಲ್ಯೂಗಳು, ಮೊದಲಿನ ಮೌಲ್ಯಗಳು ಎಲ್ಲಿ ಮಾಯ ಆಗಿದ್ದಾವೆ. ಓಕೆ, ಸೊ ಫಾರ್ ಎಕ್ಸಾಂಪಲ್, ಇವತ್ತು ಹೊಸದಾಗಿ ಮದುವೆ ಆಗ್ತಾ ಇರುವಂಥ ಹುಡುಗ ಮತ್ತು ಹುಡುಗಿಯಲ್ಲಿ ಎಂಥ ಸಮಸ್ಯೆಗಳಾಗ್ತಿದ್ದಾವೆ ಗೊತ್ತಾ ಫ್ರೆಂಡ್ಸ್? ಸೊ ಹುಡುಗ ಏನಾದರೂ ಅಥವಾ ಹುಡುಗಿ ಏನಾದರೂ ಜೋರಾಗಿ ನಿದ್ದೆ ಮಾಡ್ತಿದ್ರೆ ಡಿವರ್ಸ್ ಕೇಸ್ಗಳು ಆಗ್ತಿದ್ದಾವೆ. ಅಂದರೆ ಅವ್ರನ್ನ ವಿಚ್ಛೇದನವನ್ನು ಕೊಡ್ತಿದ್ದಾರೆ ಅವರಿಗೆ. ಅಂದರೆ ಜೋರಾಗಿ ನಿದ್ದೆ ಮಾಡಬಾರ್ದು. ನೋಡಿ, ಎಲ್ಲಿ ಹೋಗ್ತಾ ಇದೆ ನಮ್ಮ ಒಂದು ವ್ಯಾಲ್ಯೂ ಸಿಸ್ಟಮ್. ಓಕೆ, ಆಮೇಲೆ ಸಣ್ಣ ಸಣ್ಣ ಕಾರಣಗಳಿಗಾಗಿ, ಓಕೆ ನೋಡಿ, ಮದುವೆ ಆಗ್ತಾರೆ, ಇಬ್ಬರು ಜೊತೆಗಿರ್ತಾರೆ ಅಂದರೆ ಡೆಫಿನೆಟ್ಲಿ ಇಬ್ಬರು ಕೂಡ ಒಂದೇ ಇದ್ದರೆ ಅದು ಮದುವೆನೂ ಅಲ್ಲ, ಆ ಥರ ಇರ್ಲಿಕ್ಕೆ ಸಾಧ್ಯವೂ ಇಲ್ಲ. ಸೊ ಯಾವಾಗ ಬೇರೆ ಬೇರೆ ಇರ್ತಾರೋ ಅದು
ಸೃಷ್ಟಿಯ ನಿಯಮ ಇದನ್ನು ಯಾರು ಎಕ್ಸೆಪ್ಟ್ ಮಾಡೋದಿಲ್ವೋ, ಸೊ ಇವರು ಯಾವ ಇಲ್ಯೂಷನ್ ಒಳಗಿರ್ತಾರೆ ಅಂದರೆ ನನಗೆ ಅಂತ ಬೇರೆಯವರು ಇದ್ದಾರೆ, ನನ್ನ ಅರ್ಥ ಮಾಡ್ಕೊಳ್ಳೋಕೆ ಬೇರೆಯವರು ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳುವಂಥ ಪರಿಸ್ಥಿತಿಗೂ ಕೂಡ ಇವತ್ತು ಬರ್ತಾ ಇರೋದ್ರಿಂದ ನಮ್ಮ ಸಮಾಜದಲ್ಲಿ ಅನೇಕ ಬದಲಾವಣೆಗಳಾಗ್ತಿದ್ದಾವೆ. ವೆರಿ ಯಂಗ್ ಏಜಲ್ಲಿ ನೀವು ಡಿವರ್ಸ್ ಅಂತ ಒಂದು ನಿರ್ಧಾರಕ್ಕೆ ಬರ್ತೀರಿ ಅಂದರೆ ಮುಂದೆ ಓಲ್ಡ್ ಏಜಲ್ಲಿ ಏನೇನೆಲ್ಲ ಸಮಸ್ಯೆ ಆಗಬಾರ್ದು ಜಸ್ಟ್ ಇಮ್ಯಾಜಿನ್ ಮಾಡಿ. ಇದರ ಪರಿಣಾಮವಾಗಿ ಕೂಡ ಸಾಂಪ್ರದಾಯಿಕ ಕುಟುಂಬ ವ್ಯವಸ್ಥೆ ಇವತ್ತು ಬದಲಾಗಿದೆ. ಇವತ್ತು ನಗರೀಕರಣ ಬಂದಾಗಿಂದ ನ್ಯೂಕ್ಲಿಯರ್ ಫ್ಯಾಮಿಲಿಗಳು ಬಂದಿದ್ದಾವೆ. ಸೊ ಹೀಗಾಗಿ ಜನಾಂಗೀಯದಲ್ಲಿ ಅನೇಕ ಬದಲಾವಣೆಗಳಾಗ್ತಿದ್ದಾವೆ. ಕಾಸ್ಟ್ ಸಿಸ್ಟಮ್ ಪೂರ್ತಿ ಹೋಗಿದೆ ಅಂದರೂ ಕೂಡ ಕಾಸ್ಟ್ ಸಿಸ್ಟಮ್, ಅದರಲ್ಲೂ ಓಲ್ಡ್ ಏಜ್ ಪೀಪಲ್ ಜಾಸ್ತಿ ಕಾಸ್ಟಿಸಮ್ನ ಮಾಡೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಸೊ ಹೀಗಾಗಿ ಈ ಸಮಸ್ಯೆಗಳು ಮುಂದೆ ಒರಿತಾ ಇದ್ದಾವೆ. ವೃದ್ಧಾಪ್ಯದಲ್ಲಿ ಅಂಗವೈಕಲ್ಯತೆ ನೋಡಿ, ಇದು ಒಂದು ದೊಡ್ಡ ಸಮಸ್ಯೆ. ಅತಿ ಹೆಚ್ಚು ಸ್ಟ್ರೋಕ್ ಆಗೋದು ವೃದ್ಧಾಪ್ಯದಲ್ಲೇ ಆಗ್ತಾ ಇದೆ. ಸೊ ಅದರ ಜೊತೆಗೆ ಅನೇಕ ಹೆಲ್ತ್ ಇಶ್ಯೂಸ್ಗಳು ಕೂಡ ಆಗ್ತಾ ಇರೋದನ್ನು ಕಾಣ್ತೀವಿ ಫ್ರೆಂಡ್ಸ್. ವಯಸ್ಸಾಗುವಿಕೆ ಸ್ಥಿತಿಯನ್ನು ನಾವು ನೋಡಿದರೆ ಇವತ್ತು ವಯಸ್ಸಾದವರು ವಿಶ್ರಾಂತಿಯನ್ನು ಆನಂದಿಸುವಂಥ ಒಂದು ಸಂದರ್ಭದಲ್ಲಿ ಇವರೇನಾದರೂ ಕೆಲಸ ಮಾಡೋಕ್ಕೆ ಹೋದರೆ ಮತ್ತಷ್ಟು ವೃದ್ಧಾಪ್ಯ ಅಂಗವೈಕಲ್ಯಗಳು ಆಗೋದನ್ನು ಕಾಣ್ತೀವಿ. ವಯಸ್ಸಿದ್ದಾಗ ದುಡ್ದವ್ರಿಗೆ ಡೆಫಿನೆಟ್ಲಿ ವಯಸ್ಸಾದ ಮೇಲೆ ಇನಫ್ ರೆಸ್ಟ್ ಕೂಡ ಬೇಕಾಗುತ್ತೆ, ಅದು ಇವತ್ತು ಸಿಗ್ತಾ ಇಲ್ಲ. ಅಂಗವೈಕಲ್ಯ ಸಮಸ್ಯೆ ಇವರಲ್ಲಿ ಹೆಚ್ಚಾಗಿದೆ. ಆರ್ಥಿಕ ಸಮಸ್ಯೆ ನೋಡಿ, ವಯಸ್ಸಾದವರಿಗೆ ಕಾಳಜಿ ಮಾಡೋರು ಯಾರಿಲ್ಲ ಅನ್ನುವಂಥ ಒಂದೇ ಕೊರಗಿನಲ್ಲಿ ಇರ್ತಾರೆ. ಅದರ ಜೊತೆಗೆ ಆರ್ಥಿಕ ಅಂಶಗಳು ಅಂತ ಬಂದಾಗ ನೋಡಿ, ರೇಮಂಡ್ ಕಂಪ್ನಿದೇ ಒಂದು ಎಕ್ಸಾಂಪಲ್ನ ನೋಡ್ಬೋದು ನೀವು. ಸೊ ರೇಮಂಡ್ ಕಂಪ್ನಿಗೆ 1,500 ಕ್ರೋರ್ ರುಪೀಸ್ ಪ್ರಾಪರ್ಟಿನ ಅವರು ತಂದೆ, ಸೊ ಗೌತಮ್ ಸಿಂಘಾನಿ ಅವರಿಗೆ ಕೊಟ್ಟಿದ್ದು. ಸೊ ಇವತ್ತು ಈ ಒಂದು ಪ್ರಾಪರ್ಟಿ ತಗೊಂಡಂಥ ಮಗ ಲಾಸಲ್ಲಿದ್ದಾನೆ, ಅಂದರೆ ಬಿಸ್ನೆಸ್ ಲಾಸಲ್ಲಿ ಹೋಗ್ತಾ ಇದೆ. ಯಾವುದು? ರೇಮಂಡ್ ಕಂಪ್ನಿದು. ಸೊ ನ್ಯೂಸ್ ಪೇಪರಲ್ಲೆಲ್ಲ ಆರ್ಟಿಕಲ್ ಬಂದಿತ್ತು ನೋಡಿ, ಇವು ಎಕ್ಸಾಂಪಲ್ಸ್ನ ಕೊಡಿ. ಇವತ್ತು 1,500 ಕೋಟಿ ರೂಪಾಯಿ ಕಂಪ್ನಿಯನ್ನು ಕಟ್ಟಿದಂಥ ತಂದೆ ಬಾಡಿಗೆ ಮನೆಯಲ್ಲಿ, ಓಕೆ, ರೆಂಟೆಡ್ ಹೌಸಲ್ಲಿ ಇವತ್ತು ಬದುಕುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ ಫ್ರೆಂಡ್ಸ್. ಎದಕ್ಕಂದರೆ ಇಲ್ಲಿ ವ್ಯಾಲ್ಯೂ ಸಿಸ್ಟಮ್ ಬದಲಾಗಿದೆ. ಸೊ ಓಲ್ಡ್ ಏಜ್ ಪೀಪಲ್ನ ಬಹಳಷ್ಟು ಈಸಿಯಾಗಿ ಫೂಲ್ ಮಾಡ್ಬೋದು. ಅದರಲ್ಲೂ ಇವರಿಗೆ ಟೆಕ್ನಾಲಜಿ ಗೊತ್ತಿರೋದಿಲ್ಲ. ಬಹಳಷ್ಟು ಯೂನಿವರ್ಸಿಟಿ ರಿಟೈರ್ಡ್ ಲೆಕ್ಚರ್ಸ್ಗಳು ತಮ್ಮ ಅಕೌಂಟಿಂದ ದುಡ್ಡನ್ನು ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿದ್ದನ್ನು ಕಾಣ್ತೀವಿ. ಇವತ್ತು ಸೋಷಿಯಲ್ ಮೀಡಿಯಾ ಪ್ರಾಬ್ಲಮ್ ಎಷ್ಟಿದೆ ಅಂತ ನಿಮಗೂ ಗೊತ್ತಿದೆ. ಟೆಕ್ನಾಲಜಿಯನ್ನು ಸರಿಯಾಗಿ ಯೂಸ್ ಮಾಡೋದು ಇವರಿಗೆ ಬರೋದಿಲ್ಲ, ಯಾಕಂದರೆ ಇವ್ರ ಕಾಲಕ್ಕೆ ಬಂದಂಥ ಟೆಕ್ನಾಲಜಿಗಳು ಇರಲ್ಲ. ಸೊ ಈಗಿರುವಂಥ ಟೆಕ್ನಾಲಜಿ ಮಾಡರ್ನ್ ಟೆಕ್ನಾಲಜಿಗಳಾಗಿರೋದ್ರಿಂದ ಮೊಬೈಲ್, ಸೋಷಿಯಲ್ ಮೀಡಿಯಾ, ಸೊ ಈಜಿಯಾಗಿ ಒಂದೇನೋ ಓ ಟಿ ಪಿ ಬಂದಿದೆ, ನಾವು ಬ್ಯಾಂಕಿಂದ ಕಾಲ್ ಮಾಡ್ತಿದ್ದೀವಿ, ನಿಮ್ಮ ಓ ಟಿ ಪಿನ ಚೇಂಜ್ ಮಾಡಬೇಕಾಗಿದೆ ಅಥವಾ ನಿಮ್ಮ ಪಿನ್ನನ್ನು ಚೆಕ್ ಮಾಡಬೇಕಾಗಿದೆ ಅಥವಾ ನಿಮ್ಮ ಅಕೌಂಟನ್ನು ಚೆಕ್ ಮಾಡಬೇಕಾಗಿದೆ ಹೇಳಿ ಅಂದಾಗ ಇವರು ಈಜಿಯಾಗಿ ಹೇಳಿಬಿಡ್ತಾರೆ ಫ್ರೆಂಡ್ಸ್. ಇದರಿಂದ ಈವನ್ ಸೈಬರ್ ಅಪರಾಧಗಳು ಕೂಡ ಈ ಓಲ್ಡ್ ಏಜ್ ಪೀಪಲ್ ವಿರುದ್ಧನೇ ಹೆಚ್ಚಾಗ್ತಾ ಇರೋದನ್ನು ನಾವು ಕಾಣ್ತೀವಿ. ಸೊ ಹೀಗೆ ಆರ್ಥಿಕ ಫ್ರಾಡ್ಗಳು ಕೂಡ ಹೆಚ್ಚಾಗ್ತಿದ್ದಾವೆ, ಮಾನಸಿಕ ಸಮಸ್ಯೆಗಳು. ಸೊ ಇವತ್ತು ಓಲ್ಡ್ ಏಜ್ ಪೀಪಲ್ ಎದುರಿಸ್ತಾ ಇರುವಂಥ ಬಹುದೊಡ್ಡ ಸಮಸ್ಯೆ, ಹೆಚ್ಚಿಗೆ ಹೆಚ್ಚಿಗೆ ವಯಸ್ಸಾದಂಥ ಸಂದರ್ಭದಲ್ಲಿ ಶಕ್ತಿಹೀನತೆ ಸಾಮಾನ್ಯವಾಗಿರುತ್ತೆ, ಭಾವನೆಗಳ ಏರಿಳಿತದಲ್ಲಿ ಹೆಚ್ಚಾಗುತ್ತೆ. ಜಸ್ಟ್ ಲೈಕ್ ಮಕ್ಕಳು ಯಾವ ಸಮಸ್ಯೆಗಳನ್ನ ಫೇಸ್ ಮಾಡ್ತಾರೋ ಅದೇ ಥರ ಓಲ್ಡ್ ಏಜ್ ಪೀಪಲ್ ಕೂಡ ಕೀಳರಿಮೆ ಹೆಚ್ಚಾಗುತ್ತೆ, ಖಿನ್ನತೆ ಹೆಚ್ಚಾಗುತ್ತೆ. ನೋಡಿ, ಒಬ್ಬ ಮನುಷ್ಯನ ಹತ್ರ ಯಾವಾಗ ಎನರ್ಜಿ ಇರುತ್ತೋ ಅದೇ ಸಂದರ್ಭದಲ್ಲಿನೇ ಈ ಥರ ಎಲ್ಲ ಸಮಸ್ಯೆಗಳಿಂದ ನಾವು ಬಳಲ್ತೀವಿ. ಅಂಥ ಸಂದರ್ಭದಲ್ಲಿ ಓಲ್ಡ್ ಏಜ್ ಪೀಪಲ್ ಯಾವ ಥರ ಸಮಸ್ಯೆಗಳನ್ನ ಯುನೋ ಎದುರಿಸ್ತಿರ್ಬೋದು, ಜಸ್ಟ್ ಇಮ್ಯಾಜಿನ್. ಪ್ರತ್ಯೇಕತೆ ಆಗಿರ್ಬೋದು, ಆಮೇಲೆ ಕಡಿಮೆ ಸಾರ್ಥಕತೆ, ನನಗೆ ಬೇರೆ ಯಾವುದೋ ಜಾಬ್ ಮಾಡಬೇಕು ಅಂತ ಇತ್ತು, ಅದು ಸಿಕ್ಕಿಲ್ಲ, ಇವತ್ತು ಬೇರೆ ಯಾವುದೋ ಜಾಬ್ ಮಾಡ್ತಾ ಇದ್ದೀನಿ, ಸೊ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಾನು ಕೋಟಿಗಟ್ಟಲೆ ದುಡ್ಡನ್ನು ಅರ್ನ್ ಮಾಡಬೇಕಾಗಿತ್ತು, ಅದನ್ನು ಅರ್ನ್ ಮಾಡೋಕ್ಕಾಗಿಲ್ಲ. ಸೊ ಬದುಕಿರೋದೇ ಒಂದು ಪುಣ್ಯ ಅಂತ ವಿಚಾರ ಮಾಡೋರು, ಆ ಥರ ಸ್ಯಾಟಿಸ್ಫ್ಯಾಕ್ಷನನ್ನು ಹೊಂದೋರು ತುಂಬಾ ಕಡಿಮೆ ಫ್ರೆಂಡ್ಸ್. ಓಕೆ, ನಾನು ಬರೀ ಅದನ್ನು ಮಾಡಬೇಕಾಗಿತ್ತು, ಇದನ್ನು ಮಾಡಬೇಕಾಗಿತ್ತು. ಸೊ ಹೀಗೆ ಸಾಮಾಜಿಕವಾಗಿ ಒಂದು ಕಂಪ್ಯಾರಿಸನ್ಗಳು ಏನಿರ್ತವೆ ನಮ್ಮ ಸಮಾಜದಲ್ಲಿ, ಅದರಿಂದ ಕೂಡ ವಯಸ್ಸಾದವರಲ್ಲಿಯೂ ಕೂಡ ಹತಾಶೆಗಳ ಗುಣಗಳು ಹೆಚ್ಚಾಗ್ತಾ ಉಲ್ಬಣವಾಗ್ತಾ ಇರೋದನ್ನು ನಾವು ಕಾಣ್ತೀವಿ. ಬಡತನ, ಮಕ್ಕಳದಲ್ಲಿರುವಿಕೆ, ಇದೊಂದು ದೊಡ್ಡ ಪ್ರಾಬ್ಲಮ್ ನೋಡಿ. ರೀಸೆಂಟ್ಲಿ ಸುಪ್ರೀಂ ಕೋರ್ಟಿಗೆ ಒಂದು ಕೇಸ್ ಹೋಗಿದೆ ಫ್ರೆಂಡ್ಸ್, ಇವೆಲ್ಲ ಕರೆಂಟ್ ಎಕ್ಸಾಂಪಲ್ ನೀವು ಕೋರ್ಟ್ ಮಾಡಿ. ಸೊ ಒಬ್ಬ ಮಗುವನ್ನು ದತ್ತು ತೆಗೆದುಕೊಳ್ಬೇಕು ಅಂದರೆ, ಸೊ ಏಜ್ ಏನಿರಬೇಕು ನೋಡಿ, ಗಂಡ ಹೆಂಡತಿ ಮದುವೆ ಆದವರಿಗೆ ಮಕ್ಕಳಾಗಲಿಲ್ಲ ಅಂದರೆ 26 ವರ್ಷದಿಂದ 55 ವರ್ಷದವರೆಗೆ ಇರುವಂಥ ಈ ಒಂದು ಕಪಲ್ ಏನಿರ್ತಾರೆ ಅವರು ಮಗುವನ್ನು ದತ್ತು ತೆಗೆದುಕೊಳ್ಬೋದು. ಬಟ್ ಇವತ್ತು ಒಬ್ಬರು ಕೇಸ್ ಹಾಕಿದರೆ, ನನಗೆ 60 ವರ್ಷ, ನಾನು ಟ್ರೈ ಮಾಡಿದ್ದೀನಿ, ಮಕ್ಕಳಾಗಿಲ್ಲ, ಬಟ್ ನಾನು ದತ್ತು ತೆಗೆದುಕೊಳ್ಬೋದು, ಕೊಳ್ಬೋದಾ ನೀವು ಈ ಒಂದು ನಿಯಮವನ್ನು ಬದಲಾಯಿಸ್ತೀರಾ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ಜಸ್ಟ್ ಇಮ್ಯಾಜಿನ್ ಮಾಡಿ 60 ವರ್ಷ. ಈ ಇಂಥ ಒಂದು ಸಾಮಾಜಿಕ ಸಮಸ್ಯೆಗೆ ಕೋರ್ಟ್ ಏನು ಹೇಳಬೇಕು ನೋಡಿ, 60 ವರ್ಷ ಆದಮೇಲೆ ತಮಗೆ ನಿಲ್ಲುವಂಥ ಶಕ್ತಿ ಇರೋದಿಲ್ಲ, ತಮಗೆ ತಮ್ಮ ಕೆಲಸಗಳನ್ನೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ಮಕ್ಕಳನ್ನ ಸಾಕೋಕ್ಕೆ ಹೇಗೆ ಸಾಧ್ಯ, ಇದನ್ನೇ ಕೋರ್ಟ್ ಹೇಳಿದ್ರು. ಫ್ರೆಂಡ್ಸ್, ಹೀಗೆ ಮಕ್ಕಳು ಇಲ್ಲದಿರುವುದು ಕೂಡ ವೃದ್ಧಾಪ್ಯದಲ್ಲಿ ದೊಡ್ಡ ಕಿರುಕುಳ ಆಗುತ್ತೆ ಅನ್ನೋದು ಡೆಫಿನೆಟ್ಲಿ ಇಟ್ ಈಸ್ ಪ್ರೂವನ್. ಓಕೆ, ಹೀಗೆ ಅನೇಕ ಸಂಘರ್ಷಗಳನ್ನು ಎದುರಿಸಬೇಕಾಗುತ್ತೆ ಫ್ರೆಂಡ್ಸ್ ಸಮಾಜದಲ್ಲಿ ಮಕ್ಕಳಲ್ಲಿ ಇಲ್ಲ ಅಂದರೆ. ಸೊ ಆದ್ದರಿಂದ ಅನೇಕ ವರದಿಗಳು ಕೂಡ ಹೇಳಿದವೆ ಇವರು ಮಾನಸಿಕ ಸಮಸ್ಯೆ. ನಾನು ಒಂದು ಎಕ್ಸಾಂಪಲ್ ಇನಿಷಿಯಲಿನೇ ಹೇಳಿದೆ, ಬಾಂಬೆನಲ್ಲಿ ಇವತ್ತು ಯಾವ ಪರಿಸ್ಥಿತಿ ಆಗಿದೆ ಅಂತ, ಯಾರನ್ನು ಯಾರು ಮಾತಾಡಿಸೋದಿಲ್ಲ, ಅದರೊಳಗೂ ಓಲ್ಡ್ ಏಜ್ ಪೀಪಲ್ನ ಮಾತಾಡಿಸೋದಿಲ್ಲ. ಇವತ್ತಿನ ಯಂಗ್ ಕಿಡ್ಸ್ಗೆ ಓಲ್ಡ್ ಏಜ್ ಪೀಪಲ್ ಏನು ಹೇಳ್ತಾರೋ ಅದನ್ನು ಕೇಳುವಂಥ ಪೇಷನ್ಸೂ ಇಲ್ಲ. ಸೊ 1947 ಐಡಿಯಾಗಳನ್ನ ಈಗ ಹೇಳಬೇಡಿ ಅನ್ನುವಂಥ ಒಂದು ಹೊಸ ಆ್ಯಟಿಟ್ಯೂಡ್ ಈ ಮಕ್ಕಳಲ್ಲಿ ಬರ್ತಾ ಇದೆ ಫ್ರೆಂಡ್ಸ್. ಇನ್ನು ವಯಸ್ಸಾದ ಜನರ ವಿರುದ್ಧ ಅಪರಾಧ ಇದು ಕೂಡ ಹೆಚ್ಚಾಗ್ತಾ ಇದೆ. ಸೊ ಯಾಕಂದರೆ ಇವರು ಅಷ್ಟು ಬೇಗ ರಿಯಾಕ್ಟ್ ಮಾಡೋದಿಲ್ಲ, ಇವ್ರಿಗೆ ವಾಪಸ್ ಅಟ್ಯಾಕ್ ಮಾಡುವಂಥ ಒಂದು ಶಕ್ತಿ ಇರುವುದಿಲ್ಲ. ವಯಸ್ಸಾದ ಜನರನ್ನೇ ಒಂದು ಗುರಿಯಾಗಿಟ್ಟಿಸಿಕೊಂಡು ಇವತ್ತು ಸೈಬರ್ ಕ್ರೈಮ್ಗಳು ಕೂಡ ಹೆಚ್ಚಾಗ್ತಿದ್ದಾವೆ, ಅಪರಾಧಗಳು ಕೂಡ ಇವರಿಂದ ಹೆಚ್ಚೇ ಆಗ್ತಿದ್ದಾವೆ. ಸೊ ದುರ್ಬಲರಾದಂಥ ಒಂದು ಈ ಸಮಾಜದಲ್ಲಿರುವಂಥ ಕಮ್ಯುನಿಟಿನೇ ಈ ವಯಸ್ಸಾದಂಥ ಜನರಿದ್ದಾರೆ. ಸೊ ಹೀಗಾಗಿ ಇವ್ರ ಮೇಲೆ ಹೆಚ್ಚು ಅಟ್ಯಾಕ್ಗಳು ಆಗ್ತಾ ಇರೋದನ್ನು ಕೂಡ ಕಾಣ್ತೀವಿ, ಕ್ರೈಮ್ ರೇಟ್ಗಳು ಕೂಡ ಹೆಚ್ಚಿಗೆ ಆಗ್ತಾ ಇರೋದನ್ನು ಕಾಣ್ತೀವಿ. ಸೊ ಇಲ್ಲಿ ಜನರಕ್ಕಿಂತ ಈ ಕ್ರೈಮ್ಸ್ ಹೆಚ್ಚಿಗೆ ಆಗಿದೆ ಫ್ರೆಂಡ್ಸ್. ಓಕೆ, 2011 9%ರಷ್ಟು ಸಮೀಪದ ಅಂದರೆ ಗೊತ್ತಿರುವಂಥ ಭಾರತೀಯರಲ್ಲಿ ಗೊತ್ತಿರುವಂಥ ಜನರೇ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದನ್ನು ಕಾಣ್ತೀವಿ. ಸೊ ಇಂಥ ಒಂದು ಭವಿಷ್ಯದ ಹೊಸ ಭಾರತವನ್ನು ನಿರ್ಮಾಣ ಮಾಡೋದ್ರಲ್ಲಿ ಎಷ್ಟು ಈ ಒಂದು ಭಾರತೀಯರ ಅಂದರೆ ಯಂಗ್ ಪಾಪ್ಯುಲೇಷನ್ ಎಷ್ಟು ಇಂಪಾರ್ಟೆಂಟು, ನಮಗೆ ಓಲ್ಡ್ ಪಾಪ್ಯುಲೇಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾಕಂದರೆ ಇವರ ಎಕ್ಸ್ಪೀರಿಯೆನ್ಸಿಂದನೇ ನಮ್ಮ ಲೈಫ್ನ ಬೆಟರ್ಮೆಂಟ್ ಮಾಡ್ಬೋದೇ ಹೊರತು ಮತ್ಯಾವ ಕಾರಣದಿಂದನೂ ಅಲ್ಲ ಫ್ರೆಂಡ್ಸ್. ಭಾರತದಲ್ಲಿನ ಜೀವಿತಾವಧಿ ಸ್ವತಂತ್ರ ನಂತರ ಪ್ರತಿ ವರ್ಷ ಕೂಡ ನೋಡಿ, ಸ್ವತಂತ್ರ ಸಿಕ್ಕಾಗ ನಮ್ಮ ಜೀವಿತಾವಧಿ ಜಸ್ಟ್ 32% ಇತ್ತು, ಇವತ್ತು 70 ವರ್ಷಕ್ಕೆ ರೀಚ್ ಆಗಿದೆ. ನೋಡಿ, 50%ಕ್ಕಿಂತನೂ ಹೆಚ್ಚಾಗಿದ್ದನ್ನು ನಾವು ಕಾಣ್ತೀವಿ. ಈ ಥರ ಹೆಚ್ಚಿಗೆ ಆದಾಗ ಓಲ್ಡ್ ಏಜ್ ಪಾಪ್ಯುಲೇಷನ್ ಯಾಕೆ ಹೆಚ್ಚಿಗೆ ಆಗೋದಿಲ್ಲ? ಸೊ ಅದೇ ರೀತಿ ಇವನ್ ಫರ್ಟಿಲಿಟಿ ರೇಟ್ನಲ್ಲೂ ಕೂಡ ಕಡಿಮೆ ಆಗಿದೆ. ಇವತ್ತು ಮಹಿಳೆಯರು ಫರ್ಟಿಲಿಟಿ ರೇಟ್ ಓಕೆ, ಅದರಲ್ಲೂ ಹೆಚ್ಚು ಜನರಿಗೆ ಮಕ್ಕಳು ಆಗ್ತಾನೇ ಇಲ್ಲ, ಅದರಲ್ಲೂ ಇನ್ನು ವಯಸ್ಸಾದ ಮೇಲೆ ಮದುವೆ ಆಗ್ತಾ ಇರೋದ್ರಿಂದ ಕೂಡ ಈ ಮಕ್ಕಳಾಗ್ತಾ ಇಲ್ಲ ಫ್ರೆಂಡ್ಸ್. ಹೀಗಾಗಿ ಮಹಿಳೆಯರಲ್ಲಿ ಫರ್ಟಿಲಿಟಿ ರೇಟ್ ಫಲವತ್ತತೆ ಪ್ರಮಾಣ ಅಂತ ಏನಿದೆಯೋ ಅದು ಕೂಡ ಕಡಿಮೆ ಆಗ್ತಾ ಇದೆ. ಸೊ ಹೀಗೆ ಮಹಿಳೆಯರು ಮುಕ್ತಾಯಗೊಳಿಸುವ ಅಂದರೆ ಮದುವೆ ಆಗುವ ವಯಸ್ಸಿಗೆ ಇವತ್ತು ಏನು ಹೋಗ್ತಿದ್ದಾರೆ ಅದು ಜಾಸ್ತಿ ಆಗ್ತಾ ಇದೆ ಅಂತ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇನ್ನಷ್ಟು ಸಮಸ್ಯೆಗಳನ್ನ ನಾವು ನೋಡ್ಬೋದು ಅಂದರೆ ಸಾಮಾಜಿಕ ಸಮಸ್ಯೆ ಡೆಫಿನೆಟ್ಲಿ ಸಮಾಜದಲ್ಲಿ ಓಲ್ಡ್ ಏಜ್ ಪೀಪಲ್ಗೆ ಬೇರೆಯವ್ರಿಗೆ ಕೊಡುವಷ್ಟು ಇಜ್ಜತ್ ಸಿಗ್ತಾ ಇಲ್ಲ ಇವತ್ತು, ಡೆಫಿನೆಟ್ಲಿ ರಿಸ್ಪೆಕ್ಟ್ ಸಿಗ್ತಾ ಇಲ್ಲ. ಆ ಒಂದು ಕಾರಣದಿಂದಾಗಿಯೂ ಕೂಡ ಅಂತರ್ಜನಾಂಗೀಯ ಸಂಬಂಧಗಳು, ಸೊ ಇವರು ಈಜಿಯಾಗಿ ಎಲ್ಲರ ಜೊತೆಗೆ ಅಡಾಪ್ಟ್ ಆಗೋದಿಲ್ಲ. ಸೊ ತಮ್ಮ ಒಂದು ಗುರಿ ಉದ್ದೇಶ ಮತ್ತು ಒಪಿನಿಯನ್ಗಳೇನವೆ ಅದನ್ನು ಬಿಟ್ಕೊಡೋದಿಲ್ಲ. ಹೀಗಾಗಿ ಸಾಮಾಜಿಕ ಸಮಸ್ಯೆಗಳು ಕೂಡ ಈ ಓಲ್ಡ್ ಏಜ್ ಪೀಪಲ್ಗೆ ಹೆಚ್ಚಾಗ್ತಿದ್ದಾವೆ. ಇತರೆ ರೀಸನ್ಗಳು ನೋಡಿ, ಇದನ್ನು 7th ರೀಸನ್ ಅಂತ ನೀವು ಬರ್ಕೋಬೋದು ಫ್ರೆಂಡ್ಸ್. ಮಕ್ಕಳು ತಮ್ಮ ತಂದೆ ತಾಯಿಗೆ ನಿರ್ಲಕ್ಷ್ಯ ತೋರ್ತಿದ್ದಾರೆ. ನೋಡಿ, ಇವತ್ತು ಯಂಗಿರುವಂಥ ಪೇರೆಂಟ್ಸ್ಗೆ ಸಮಸ್ಯೆ ಇದೆ. ಓಲ್ಡ್ ಏಜ್ ಇದ್ದಾಗಂತೂ ಇಟ್ ಫೀಲ್ಸ್ ಲೈಕ್ ಹೆಲ್. ಅದರೊಳಗೂ ಯಂಗ್ ಏಜ್ಗೆ ಬಂದಂಥ ಮಕ್ಕಳನ್ನು ಆ್ಯಕ್ಸಿಡೆಂಟಲ್ಲಿ ಕಳ್ಕೊಳ್ಳೋದು ಅಥವಾ ಬೇರೆ ಯಾವುದೋ ಕಾರಣಕ್ಕಾಗಿ ಯಂಗ್ ಕಿಡ್ಸ್ ಏನಾದರೂ ಡೆತ್ ಆಗಿದೆ ಆ ಒಂದು ಪೇರೆಂಟ್ಸ್ಗೆ, ಸೊ ಸಾಯೋವರೆಗೂ ಅದು ಒಂದು ದೊಡ್ಡ ನೋವಾಗಿ ಉಳಿಯುತ್ತೆ ಫ್ರೆಂಡ್ಸ್. ಹಾಗೆ ನಿವೃತ್ತಿಯಿಂದಾಗಿ ಭ್ರಮಣ ನಿರಸ ಆಗಿರೋದು, ಕೆಲವೊಬ್ಬರು ತಾವು ಮಾಡ್ತಾ ಇರುವಂಥ ಕೆಲಸ ಅಂದರೆ ನಿವೃತ್ತಿ ಆಗೇ ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಮಾನಸಿಕ ಆಗೋರು ಕೂಡ ನಮ್ಮ ದೇಶದಲ್ಲಿ ಇದ್ದಾರೆ ಫ್ರೆಂಡ್ಸ್. ವಯಸ್ಸಾದವರಲ್ಲಿ ಶಕ್ತಿಹೀನತೆ ಆಗ್ತಾ ಇದೆ, ಒಂಟಿತನತೆ ಆಗ್ತಾ ಇದೆ, ನಿಷ್ಕ್ರಿಯತೆ ಆಗ್ತಾ ಇದೆ, ಪ್ರತ್ಯೇಕತೆಯ ಭಾವನೆ ಯಾಕೆ ಬರೋದಿಲ್ಲ ಹೇಳಿ ನೋಡಿ. ಅದರಲ್ಲೂ ಮೇಲ್ ಏನಾದರೂ ಜೀವಂತ ಆಗಿದ್ದರೆ, ಫೀಮೇಲ್ ಡೆತ್ ಆಗಿ ಮೇಲ್ ಏನಾದರೂ ಜೀವಂತ ಇದ್ದರೆ ದಟ್ಸ್ ಈವನ್ ನಾವು ಆಲ್ಸೋ ಓಕೆ, ಬಟ್ ಫೀಮೇಲ್ ಮಾತ್ರ ಜೀವಂತವಾಗಿದ್ದರೆ, ಮೇಲ್ ಡೆತ್ ಆಗಿದ್ದರೆ ಅನೇಕ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಮ್ಮ ಸಮಾಜದಲ್ಲಿ ಪುರುಷರೇ ಎಲ್ಲ ಕೆಲಸ ಮಾಡಬೇಕು, ಹೊರಗಡೆಯಿಂದ ಎಲ್ಲ ಪುರುಷರು ಕೆಲಸ ಮಾಡಬೇಕು, ಮನೆಯಲ್ಲಿದ್ದಿದ್ದು ಮಾತ್ರ ಮಹಿಳೆಯರು ಕೆಲಸ ಮಾಡಬೇಕು ಅಂತ ಅನ್ನುವಂಥ ಮನೋಭಾವನೆ ಏನಿದೆಯೋ ಓಲ್ಡ್ ಏಜ್ನಲ್ಲಿ ಅದು ಇಂಥ ಒಂದು ಪರಿಸ್ಥಿತಿ, ನಿಮ್ಮ ಒಬ್ಬರು ಪಾರ್ಟ್ನರ್ನ ಬಿಟ್ಟು ಇನ್ನೊಬ್ಬ ನೀವು ಒಬ್ಬರೇ ಬದುಕಬೇಕು ಅಂದಾಗ ಈ ಸಮಸ್ಯೆಗಳು ಕೂಡ ಆಗ್ತವೆ. ಓಕೆ, ಸೊ ಹೀಗೆ
ಪೀಳಿಗೆಯ ಅಂತರ ಆಗ್ತಾ ಇದೆ. ಇವತ್ತಿನ ಪೀಳಿಗೆ ನೋಡಿ, ಓಲ್ಡ್ ಏಜ್ ಪೀಪಲ್ ಅಂತ ಅವ್ರ ಜೊತೆ 5 ನಿಮಿಷ ಕೂತು ಮಾತಾಡೋಕ್ಕೆ ಟೈಮ್ ಇಲ್ಲ. ಆಮೇಲೆ ಎಷ್ಟು ಮೊಬೈಲ್ ಎಡಿಕ್ಟ್ ಆಗಿದ್ದಾರೆ ಅಂದರೆ ದೇ ಇವನ್ ನಾಟ್ ಬಾದರಿಂಗ್ ಅಬೌಟ್ ದಿ ಓಲ್ಡ್ ಏಜ್ ಪೀಪಲ್. ಸೊ ಈ ಥರ ಆದಾಗ ಡೆಫಿನೆಟ್ಲಿ ಯಾರು ಈ ಓಲ್ಡ್ ಏಜ್ನಲ್ಲಿ ಇರ್ತಾರೋ ಅವ್ರಿಗೆ ಅತಿ ದೊಡ್ಡ ಸಮಸ್ಯೆಗಳು ಕೂಡ ಆಗ್ತವೆ ಫ್ರೆಂಡ್ಸ್. ಆಮೇಲೆ ಇವನ್ ನಾನು ಓಲ್ಡ್ ಏಜ್ದವ್ರ ಜೊತೆ ಮಾತಾಡಿದಾಗ ಯಾರು ಎನ್ಲೈಟನ್ ಇದ್ದಾರೆ, ಯಾರು ಇದ್ರ ಬಗ್ಗೆ ವಿಚಾರ ಮಾಡ್ತಾರೆ, ಸೊ ಅವ್ರು ಏನು ಹೇಳಿದ್ದು ಅಂದರೆ ಫ್ರೆಂಡ್ಸ್, ಸೊ ಅವ್ರು ಯಂಗ್ ವಯಸ್ಸಿನಲ್ಲಿ ಅಥವಾ ಕಿಡ್ಸ್ ಆಗಿದ್ದಾಗ ಅಥವಾ ಮಿಡಲ್ ಏಜಲ್ಲಿದ್ದಾಗ ವಯಸ್ಸು ಆದವರು ಅಂದರೆ 60 ವರ್ಷ ಆದಮೇಲೆ ನಮ್ಮ ಜೀವನದಲ್ಲೂ ಕೂಡ ಈ ಥರ ಬದಲಾವಣೆಗಳು ಬರ್ತವೆ, ಈ ಥರ ಸಮಸ್ಯೆಗಳು ಬರ್ತವೆ ಅಂತ ಯಾವತ್ತೂ ವಿಚಾರ ಮಾಡಿರಲಿಲ್ಲ ಅಂತೆ. ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಏನೇನು ಕಷ್ಟಗಳು ಇರಬಹುದು ಅಂತ ಹೇಳ್ಬಿಟ್ಟು. ಓಕೆ, ಸೊ ದೀಸ್ ಆರ್ ದ ಇಶ್ಯೂಸ್ ಫ್ರೆಂಡ್ಸ್. ಅದ್ರ ಜೊತೆಗೆ ಇವತ್ತು ಈ ಚಿಕಿತ್ಸಾ ವೆಚ್ಚಗಳು ಹೆಚ್ಚಿಗೆ ಆಗ್ತಿದ್ದಾವೆ. ನೋಡಿ, ಅಲ್ಲಿ ಹೆಲ್ತ್ ಇಶ್ಯೂಸ್ ಅಂತ ಹೇಳಿದೆ ನಾನು, ಚಿಕಿತ್ಸಾ ವ್ಯವಸ್ಥೆಗಳು ಹೆಚ್ಚಿಗೆ ಆಗ್ತವೆ, ಅದರಲ್ಲೂ ಗ್ರಾಮೀಣ ಪ್ರದೇಶಗಳಿಂದ ಯುವ ದುಡಿಯುವ ವಯಸ್ಸಿನ ವ್ಯಕ್ತಿಗಳ ಮೇಲೆ ವಲಸೆ ಬರ್ತಾ ಇರೋದನ್ನು ಕಾಣ್ತೀವಿ. ಇವ್ರ ಮೇಲೂ ಕೂಡ ನಕಾರಾತ್ಮಕ ಪರಿಣಾಮಗಳು ಬೀರ್ತಿದ್ದಾವೆ. ಫಾರ್ ಎಕ್ಸಾಂಪಲ್, ಕೆಲವೊಂದು ಬಾರಿ ಈ ಹಮಾಲಿ ಕೆಲಸ ಎಲ್ಲ ಮಾಡ್ತಾರೆ, ಅಂದರೆ ಹಣಕಾಸು ಸಮಸ್ಯೆ ಆಗಬಾರ್ದು ಮುಂದೆ ಅಂತ ಹೇಳ್ಬಿಟ್ಟು ಶಕ್ತಿ ಇದ್ದಾಗ ಕೆಲಸ ಮಾಡ್ತಾರೆ. ಆಮೇಲೆ ವಯಸ್ಸಾದಮೇಲೆ ಇವನ್ ನಡೆದಾಡಲಿಕ್ಕೂ ಬರದೇ ಇರುವಂಥ ಪರಿಸ್ಥಿತಿಯಲ್ಲಿ ಇವ್ರು ಬರ್ತಾರೆ ಫ್ರೆಂಡ್ಸ್. ಬಡತನ, ಇಂಥ ಸಂಕಟಗಳಿಂದ ಕೂಡ ಓಲ್ಡ್ ಏಜಲ್ಲಿ ಸಾಕಷ್ಟು ಸಮಸ್ಯೆಗಳು ಆಗ್ತಿದ್ದಾವೆ. ಇನ್ನು ವಸತಿ ಸೌಲಭ್ಯ ಇಲ್ಲದೆ ಇರೋದು, ಜೀವನ ಪೂರ್ತಿ ದುಡಿದ್ರೂ ಕೂಡ ಬಹಳಷ್ಟು ಜನರಿಗೆ ಇವತ್ತಿನ ನಗರ ಪ್ರದೇಶದಲ್ಲಿ ಒಂದು ಮನೆಯನ್ನು ಕಟ್ಕೊಳ್ಳೋಕ್ಕಾಗೋದಿಲ್ಲ, ಕೊಂಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಯಾಕಂದರೆ ಇಲ್ಲಿರುವಂಥ ಪ್ರತಿ ವರ್ಷವೂ ಕೂಡ ಇವು ಕಾಸ್ಟ್ಲಿ ಆಗ್ತಾ ಇರೋದ್ರಿಂದ, ಹೀಗಾಗಿ ಸಾಕಷ್ಟು ವಸತಿ ಸೌಲಭ್ಯಗಳು ನಮ್ಮ ದೇಶದೊಳಗೆ ಇರದೇ ಇರೋದನ್ನು ಕಾಣ್ತೀವಿ. ರೊಟ್ಟಿ, ಮಕಾನ್ ಅವ್ರ ಕಪಡ, ಇವು ಮೂರು ಭಾಳನೇ ಇಂಪಾರ್ಟೆಂಟ್ ಮನುಷ್ಯನಿಗೆ ಬಡತನದಿಂದ ಹೊರಗೆ ಬರಲಿಕ್ಕೂ ಇಂಪಾರ್ಟೆಂಟ್ ಅಂತ ಏನು ಹೇಳ್ತಾರೋ. ರಾಷ್ಟ್ರೀಯ ಸಮೀಕ್ಷೆಯ 47% ವೃದ್ಧರು ಆದಾಯಕ್ಕಾಗಿ ತಮ್ಮ ಕುಟುಂಬದ ಮೇಲೆ ಆರ್ಥಿಕವಾಗಿ ಅವಲಂಬಿತರಾಗಿದ್ದಾರೆ. ಯಾವಾಗ ಆರ್ಥಿಕವಾಗಿ 20% ಜನ ಅವಲಂಬಿತರಾಗಿರ್ತಾರೋ ಅವ್ರ ಎಕ್ಸ್ಪ್ಲಾಯಿಟೇಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ ತಮಗೆ ಬರ್ತಾ ಇರುವಂಥ ಪಿಂಚಣಿಯನ್ನು ಇವತ್ತಿನವರೆಗೂ ಕೂಡ ಮಕ್ಕಳಿಗೆ ಕೊಡ್ತಾರೆ. ಮಕ್ಕಳು ಏನು ಮಾಡ್ತಾರೆ ಅಂತ ಕೇಳಿದರೆ, ಸೊ ಮಕ್ಕಳೇ ಇವ್ರ ಮೇಲೆ ಅಟ್ಯಾಕ್ ಮಾಡುವಂಥ ಅನೇಕ ಕೇಸ್ಗಳನ್ನು ನಾವು ನೋಡಿದ್ದೀವಿ ಫ್ರೆಂಡ್ಸ್. ಹೀಗಾಗಿ ಸೊ ಮೋರ್ ದೆನ್ 50% ಜನಕ್ಕೆ ಇವತ್ತು ಈವನ್ ರಿಟೈರ್ಡ್ ಆಗೋವರೆಗೂ ದುಡಿದ್ರು ಏನು ಮನೆ, ಸ್ವಂತ ಮನೆ ಅಥವಾ ವಸತಿ ಸೌಲಭ್ಯವನ್ನು ಮಾಡ್ಕೊಳ್ಳೋಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇರೋದನ್ನು ನಾವು ಕಾಣ್ತೀವಿ. ನೋಡಿ, ಬಹಳಷ್ಟು ಜನ ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಇದು ಸಾಧ್ಯ ಆಗ್ತಾ ಇಲ್ಲ ಅಂದರೆ, ಇನ್ನು ಅನ್ಆರ್ಗನೈಸ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇರುವಂಥ ಈ ಸ್ಟ್ರೀಟ್ ವೆಂಡರ್ಸ್ ಲೈಕ್ ಚಾಯ್ ಮಾರೋರಾಗಿರ್ಬೋದು, ಆಮೇಲೆ ಈ ಬಜಿ ಮಾರೋರಾಗಿರ್ಬೋದು, ಎಗ್ ರೈಸ್ ಮಾರೋರಾಗಿರ್ಬೋದು, ಜಸ್ಟ್ ಇಮ್ಯಾಜಿನ್ ಮಾಡಿ ಅವ್ರು ಎಲ್ಲಿಂದ ಮನೆ ಕಟ್ಟಿಸ್ಬೇಕು, ಎಷ್ಟು ವರ್ಷ ಈ ಬಾಡಿಗೆ ಮನೆಯಲ್ಲಿ ಇರಬೇಕು. ವಯಸ್ಸಿದ್ದಾಗ ಓಕೆ, ವಯಸ್ಸಾದಮೇಲೆ ಏನೇನೆಲ್ಲ ಸಮಸ್ಯೆ ಆಗ್ತವೆ. ಸೊ ಹಾಗೆ ಕುರುಡುತನ ಹೆಚ್ಚಾಗಲಿಕ್ಕೆ ಶುರು ಆಗುತ್ತೆ. ಓಕೆ, ಲ್ಯಾಕೋಮೀಟರ್, ಸೊ ಆಮೇಲೆ ಅಸಮರ್ಥತೆ ಕೂಡ ಕಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಕ್ಯೂಡುತನದಿಂದ ಸಮಸ್ಯೆ ಆಗುತ್ತೆ. ಸೊ ಹೀಗೆ ಆರೋಗ್ಯ ಸಮಸ್ಯೆಯಲ್ಲೂ ಕೂಡ ಅನೇಕ ತರನಾದಂಥ ಸಮಸ್ಯೆಗಳಿಗೆ ಇವರು ಒಳಗಾಗ್ತಾರೆ ಫ್ರೆಂಡ್ಸ್. ಮಾನಸಿಕ ಅಸ್ವಸ್ಥತೆ ಆಗ್ತಾ ಇರೋದನ್ನು ಕಾಣ್ತೀವಿ. ಆಮೇಲೆ ನರರೋಗ, ದೀರ್ಘರೋಗದ ಸಮಸ್ಯೆಗಳಾಗ್ತಿದ್ದಾವೆ. ಗ್ರಾಮೀಣ ಇವನ್ನು ಆರೋಗ್ಯ ಸಂಸ್ಥೆಗಳಲ್ಲಿ ಸರ್ಕಾರ ಏನು ಈ ಆಸ್ಪತ್ರೆಗಳನ್ನು ನಡೆಸುತ್ತೋ ಅಲ್ಲಿ ವೃದ್ಧರ ಆರೈಕೆಗೆ ಸರಿಯಾದ ಸೌಲಭ್ಯಗಳಿಲ್ಲ, ಅಲ್ಲೂ ಕೂಡ ಕೊರತೆಗಳಿರೋದನ್ನು ಕಾಣ್ತೀವಿ. ಅಲ್ಲಿ ಫಸ್ಟ್ ಆಫ್ ಆಲ್ ಡಾಕ್ಟರ್ಸ್ಗಳೇ ಇನಫ್ ಇಲ್ಲ, ಅದ್ರ ಜೊತೆಗೆ ಸೌಲಭ್ಯಗಳಿಂದೆಲ್ಲ ಬರ್ತವೆ. ಸೊ ಇತ್ತೀಚೆಗೆ ಸಮೀಕ್ಷೆಯ ಪ್ರಕಾರ 30% to 50% ವಯಸ್ಸಾದ ಜನರು ಖಿನ್ನತೆಗೆ ಒಳಗಾಗ್ತಿದ್ದಾರೆ ಅಂತ ಕೂಡ ಇವತ್ತು ಹೇಳಲಾಗುತ್ತೆ ಫ್ರೆಂಡ್ಸ್. ನೋಡಿ, ಹಾಸ್ಪಿಟಲ್ ಅಂದಾಗ ಮೊದಲೇ ನನಗೇನಾಗಿದ್ದು ಅಂತ ಹೇಳ್ಬಿಟ್ಟು ಒಂದು ಭಯ ಇರುತ್ತೆ. ಮೊದಲಿನ ಕಾಲದಲ್ಲೆಲ್ಲ ಹೇಗಿತ್ತು, ಯಾರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಂದರೆ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸು ಬೇಕಾದವರೆಲ್ಲ ಬಂದು ಧೈರ್ಯ ಹೇಳಿ ಏನಾಗೋದಿಲ್ಲ ಅಂತ ಹೇಳೋಗ್ತಿದ್ರು. ಬಟ್ ಇವತ್ತು ಟೈಮ್ ಇಲ್ಲದೆ ಇರೋದರಿಂದ, ಆಮೇಲೆ ಇಂಟ್ರೆಸ್ಟ್ ಇಲ್ಲದೆ ಇರೋದರಿಂದ, ಆಮೇಲೆ ಯಾರು ಯಾರಿಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋದನ್ನು ಭಾಳ ಈಸಿಯಾಗಿ ಮರೆಯೋದ್ರಿಂದ ಯಾರೂ ಕೂಡ ಇಂಥ ಒಂದು ಒಂದು ಕಲ್ಚರನ್ನು ಬೆಳೆಸ್ಕೊಳ್ತಾ ಇಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ಬಿಟ್ಟು ಹೋಗ್ತಿದ್ದಾರೆ. ಓಕೆ, ಖಿನ್ನತೆ, ಬಡತನ, ಕಳಪೆ ಆರೋಗ್ಯ, ಒಂಟಿತನ ಇವೆಲ್ಲ ದೊಡ್ಡ ಸಮಸ್ಯೆಗಳು ಆಗಿದ್ದಾವೆ. ಇನ್ನು ಭಾರತ ಸರ್ಕಾರ ಈ ಓಲ್ಡ್ ಏಜ್ ಪೀಪಲ್ ಸಮಸ್ಯೆಗೆ ಮತ್ತೆ ಏನಾದರೂ ಸೊಲ್ಯೂಷನ್ ತಂದಿದೆಯಾ? ನೋಡಿ, ಇನ್ನಷ್ಟು ಸಮಸ್ಯೆಗಳಿದ್ರೂ ಬರಿಬೋದು. ನಾ ಮೋರ್ ದೆನ್ ಒಂದು 10 ಸಮಸ್ಯೆಗಳನ್ನ ಹೇಳಿದೆ, ಆರ್ಥಿಕ, ಸಾಮಾಜಿಕ, ಆಮೇಲೆ ಭೌಗೋಳಿಕ. ಓಕೆ, ಸರ್ಕಾರಿ ಯೋಜನೆಗಳು ರೀಚ್ ಆಗದೆ ಇರೋದು, ಆಮೇಲೆ ಈ ಥರ ಆರೋಗ್ಯ ಸಮಸ್ಯೆ ಆಗಿರ್ಬೋದು. ಹೀಗೆ
ಬೇರೆ ಬೇರೆ ಸಮಸ್ಯೆಗಳನ್ನು ಒಂದೊಂದಾಗಿ ಬರೆದು ಎಕ್ಸ್ಪ್ಲೇನ್ ಮಾಡಿ ಫ್ರೆಂಡ್ಸ್. ಅದು ಆದಮೇಲೆ ಸರ್ಕಾರದ ಯೋಜನೆಗಳು ಯಾವ ಥರ ಇವರಿಗೆ ನೆರವು ಆಗ್ತಿದ್ದಾವೆ. ರಾಷ್ಟ್ರೀಯ ಸಾಮಾಜಿಕ ನೆರವು ನೋಡಿ, ಡೆಫಿನೆಟ್ಲಿ ಪೆನ್ಷನನ್ನು ಕೊಡ್ತಾ ಇದೆ. ನೀವು ವಯಸ್ಸಿದ್ದಾಗ ಏನು ಕಾಂಟ್ರಿಬ್ಯೂಟ್ ಮಾಡಿದ್ರು ವಯಸ್ಸಾದಮೇಲೆ ಅದೇ ದುಡ್ಡನ್ನು ಸರ್ಕಾರ ಅದಕ್ಕೆ ಎಕ್ಸ್ಟ್ರಾ ದುಡ್ಡನ್ನು ಸೇರಿಸಿ ಪಿಂಚಣಿಯನ್ನಾಗಿ ಕೊಡ್ತಾ ಇದೆ ಅನ್ಆರ್ಗನೈಸ್ ಸೆಕ್ಟರ್ಗೆ. ಇವತ್ತು ಸರ್ಕಾರದಲ್ಲಿ ಇರುವಂಥ ಎಂಪ್ಲಾಯಿಗಳಿಗೆ ಪೆನ್ಷನನ್ನು ತೆಗೆದುಹಾಕಿದ್ದಾರೆ. ಬಟ್ ಅವರು ಯಾವಾಗ ಕೆಲಸ ಮಾಡ್ತಿರ್ತಾರೋ ಅವಾಗೇನು ಅವರು ಸೇವ್ ಮಾಡಿರ್ತಾರೋ ಅದನ್ನು ರಿಟೈರ್ಡ್ ಆದಮೇಲೆ ಅದು ಬಂದೇ ಬರುತ್ತೆ. ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಅನೇಕ ಈ ಒಂದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ಗಳನ್ನು ಮಾಡಲಾಗಿದೆ ಫ್ರೆಂಡ್. ಅದರೊಳಗು ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಕುಟುಂಬಗಳಿಗೆ ಡೆಫಿನೆಟ್ಲಿ ಈ ಒಂದು ಸಹಾಯ ಹೆಲ್ಪ್ ಆಗ್ತಾ ಇದೆ. ಸೊ ವೃದ್ಧಾಪ್ಯ ಪಿಂಚಣಿ ಅಂತ ಹೇಳ್ಬಿಟ್ಟು 1,000 ರೂಪಾಯಿಯನ್ನು ಕೊಡ್ತಿದ್ದಾರೆ ಒಂದು ತಿಂಗಳಿಗೆ. ಸೊ ಅದರಲ್ಲೂ ರೂರಲ್ ಏರಿಯಾದಲ್ಲಿರುವಂಥ ಜನರಿಗಂತೂ ಇದರಿಂದ ಡೆಫಿನೆಟ್ಲಿ ಸಹಾಯ ಆಗುತ್ತೆ. ಒಂದು ವಿಷಯಕ್ಕಾಗಿ ಡೆಫಿನೆಟ್ಲಿ ನಾವು ಸರ್ಕಾರವನ್ನು ಅಪ್ರಿಷಿಯೇಟ್ ಮಾಡಲೇಬೇಕು. ಸೊ ಒಂದು ಟಾರ್ಗೆಟ್ನ ಮಾಡಿ ಪ್ರತಿ ವರ್ಷ ಬಜೆಟ್ನಲ್ಲಿ ಸಪ್ರೇಟ್ ಅಲೋಕೇಷನ್ನ ಮಾಡಿ ವೃದ್ಧಾಪ್ಯ ಜನರಿಗೆ ಸಹಕಾರಿ ಆಗ್ತಿದ್ದರೆ. ಬಸ್ನಲ್ಲಿ ಇವತ್ತು ಅವರಿಗೆ ಕಡಿಮೆ ರೇಟ್ನ ಕೊಡ್ತಾರೆ. ಆಮೇಲೆ ಸೇವಿಂಗ್ ರೇಟ್, ಓಕೆ, ಬ್ಯಾಂಕ್ನಲ್ಲಿ ಏನಾದರೂ ಇವರು ಓಲ್ಡ್ ಏಜ್ ಪೀಪಲ್ಲು ದುಡ್ಡು ಇಡ್ತಾರೆ ಅಂದರೆ ಅವರಿಗೆ ಇಂಟ್ರೆಸ್ಟ್ ರೇಟ್ನೂ ಕೂಡ ಜಾಸ್ತಿ ಇಡ್ತಾರೆ ಫ್ರೆಂಡ್ಸ್, ಜಾಸ್ತಿ ಕೊಡ್ತಾರೆ. ಸೊ ನಾರ್ಮಲಿ ಇವರು ಈವನ್ ಎಕನಾಮಿಗೂ ಕೂಡ ಹೊರೆ ಆಗೋದಿಲ್ಲ. ಎಕನಾಮಿಗೆ ಯಾವ ಥರ ಹೆಲ್ಪ್ ಮಾಡ್ತಾರೆ, ಇವರು ಫಿಕ್ಸ್ ಡಿಪಾಸಿಟನ್ನು ಇಡ್ತಾರೆ, ಆ ಡಿಪಾಸಿಟ್ ಇಟ್ಟಿದ್ದನ್ನು ಬೇರೆಯವ್ರಿಗೆ ಬ್ಯಾಂಕ್ಗಳು ಉಪಯೋಗ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಹೀಗೆ, ಸೊ ಟಾರ್ಗೆಟಿಂಗ್ PL ಪ್ರಮಾಣ ಪತ್ರಗಳನ್ನು ನಾವು ನೋಡೋದಾದರೆ ಫ್ರೆಂಡ್ಸ್, ಪಿಂಚಣಿ ಅನುಭವಗಳನ್ನು ನೋಡೋದಾದರೆ ಇವತ್ತು ಸರ್ಕಾರ ಕೂಡ ಇವರಿಗೆ ಅತಿ ಹೆಚ್ಚು ಹೆಲ್ಪ್ ಮಾಡ್ತಾ ಇದೆ. ಎಸ್, ಪಿಂಚಣಿ ಪ್ರತಿಯೊಬ್ಬರಿಗೆ ಅವಶ್ಯಕತೆ ಇದೆ. ಯಾಕಂದರೆ ಓಲ್ಡ್ ಏಜ್ ಆದಾಗ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಹೀಗೆ ವಿಧವೆಯರಿಗೂ ಕೂಡ ಹೆಚ್ಚಿನ ಒಂದು ಸವಲತ್ತುಗಳು ಇವತ್ತು ನೀಡ್ತಾ ಇದ್ದಾರೆ. ಯಾರು ವಿಧವೆಯರಿದ್ದವರು ಮದುವೆ ಆಗ್ತಾರೋ ಅದಕ್ಕೆ ಗೌರ್ಮೆಂಟ್ ಕೂಡ ಪ್ರಮೋಷನ್ ಮಾಡ್ತಾ ಇದೆ ಫ್ರೆಂಡ್ಸ್. ಅಂದರೆ ಅಂಥವ್ರಿಗೆ ದುಡ್ಡಿನ ಸಹಾಯವನ್ನು ಮಾಡೋದು, ಇಂಟರ್ ಕಾಸ್ಟ್ ಮ್ಯಾರೇಜಸ್ಗಳನ್ನು ಗೌರ್ಮೆಂಟ್ ಪ್ರಮೋಟ್ ಮಾಡ್ತಾ ಇದೆ, ಅಂದರೆ ಸಹಾಯ ಮಾಡ್ತಾ ಇದೆ. ಹೀಗೆ ಸಾಮಾಜಿಕ ಸುರಕ್ಷತಾ ಪಿಂಚಣಿ ವ್ಯಾಪ್ತಿಯಲ್ಲಿ ಇವರು ಬರ್ತಾ ಇರೋದನ್ನು ಕಾಣ್ತೀವಿ. ಸೊ ವಿಧವೆ ಪಿಂಚಣಿ ಅಂತ ಸಪ್ರೇಟ್ ಬರುತ್ತೆ, ಓಲ್ಡ್ ಏಜ್ ಪಿಂಚಣಿ ಅಂತ ಕೂಡ ಸಪ್ರೇಟ್ ಬರುತ್ತೆ. ಇನ್ನು ಪ್ರಧಾನಮಂತ್ರಿ ವಯೋ ವಂದನಾ ಯೋಜನೆ, 60 ವರ್ಷಕ್ಕಿಂತ ಹೆಚ್ಚಿನ ಹಿರಿಯ ನಾಗರಿಕರಿಗೆ ಪ್ರತ್ಯೇಕವಾಗಿ ಪಿಂಚಣಿ ವ್ಯವಸ್ಥೆಯನ್ನು ಘೋಷಿಸಲಾಗಿದೆ. 2022-23 ಈ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತರಲಾಗಿದೆ ಫ್ರೆಂಡ್ಸ್. ಇನ್ನು ವೃದ್ಧಾಪ್ಯರಿಗಾಗಿ ಸಂಯೋಜಿತ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ. ಅದರೊಳಗೂ ನೀತಿಯ ಪರ್ಟಿಕ್ಯುಲರ್ಲಿ ಇದೇ ಒಂದು ವಿಷಯಕ್ಕೆ ಹೆಚ್ಚು ಫೋಕಸನ್ನು ಕೂಡ ಮಾಡ್ತಿದೆ. ಆಹಾರ, ವಸತಿ, ವೈದ್ಯಕೀಯ ಆರೈಕೆ ಮತ್ತು ಮನೋರಂಜನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೆ ಅನ್ನೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ರಾಷ್ಟ್ರೀಯ ವಯಸ್ಸ್ರೀ ಯೋಜನೆ ನೋಡಿ, ಇದು ಹಿರಿಯ ನಾಗರಿಕರ ಕಲ್ಯಾಣ ನಿಧಿಗೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ದುಡ್ಡನ್ನು ಕೂಡ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ನು ಬಡತನ ರೇಖೆಗಿಂತ ಕೆಳಗಿರುವಂಥ ಜನರಿಗೆ, ವಯಸ್ಸಾದ ಹಿರಿಯರಿಗೆ ಡೆಫಿನೆಟ್ಲಿ ಕಡಿಮೆ ಈ ದೃಷ್ಟಿದೋಷ ಅಥವಾ ಹಲ್ಲುಗಳ ಸಮಸ್ಯೆ ಈ ಥರ ಏನಾದರೂ ಹೆಲ್ತ್ ಸಮಸ್ಯೆಗಳಿದ್ದರೆ ಅವರಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಸೊ ಈವನ್ ಲೋನನ್ನು ಕೂಡ ಅವ್ರ ಹೆಸರ ಮೇಲೆ ಕೊಡ್ತಿದ್ದಾರೆ ಫ್ರೆಂಡ್ಸ್. ಇನ್ನು ಸಂಪತ್ ಯೋಜನೆ, ಸೊ ಇದು ದೂರು ಸಂಪರ್ಕ ಇಲಾಖೆಯ ಪಿಂಚಣಿಗಾಗಿ ಆಯ್ಕೆಯಾದವರಿಗೆ ಅಥವಾ ತಡೆರಹಿತ ಆನ್ಲೈನ್ ಪಿಂಚಣಿಯನ್ನು ಒದಗಿಸುವಂಥ ಒಂದು ಪ್ರೋಗ್ರಾಮ್ ಆಗಿದೆ ಫ್ರೆಂಡ್ಸ್. ಇವತ್ತು ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ, ಈ ಓಲ್ಡ್ ಏಜ್ ಪೀಪಲ್ ಒಂದು ಕ್ರೆಡಿಟ್ ಆಗಿರ್ಬೋದು ಅಥವಾ ಲೋನ್ ಕೊಡುವಂಥ ವ್ಯವಸ್ಥೆ ಆಗಿರ್ಬೋದು, ಪೋರ್ಟಲ್ಸ್ಗಳಾಗಿರ್ಬೋದು ಹೆಚ್ಚು ಹೆಚ್ಚು ಪ್ರಾರಂಭ ಆಗ್ತಾ ಇರೋದನ್ನು ನಾವು ಕಾಣ್ತೀವಿ. 60 ವಯಸ್ಸಿಗಿಂತ ಮೇಲ್ಪಟ್ಟ ಜನರಿಗೆ ಇವತ್ತು ಸಮಾಜದಲ್ಲಿ ಇವರು ಹೊರಗಿರುವಂಥ ಪರಿಸ್ಥಿತಿ ಬಂದಿದೆ ಫ್ರೆಂಡ್ಸ್. ಇವರೇನಾದರೂ ವಯಸ್ಸಿದ್ದಾಗ ಸರಿಯಾಗಿ ದುಡಿದು ಇಟ್ಕೊಂಡಂಥ ದುಡ್ಡು ಮಾತ್ರ ಇವರಿಗೆ ಹೆಲ್ಪ್ ಆಗ್ತಾ ಇದೆ, ಇಲ್ಲಾಂದರೆ ಇವರು ಅನೇಕ ಸಮಸ್ಯೆಗಳಿಗೆ ಒಂದು ತುತ್ತಾಗ್ತಿದ್ದಾರೆ. ಎಲ್ಡರ್ ಲೈಫ್ ಲೈನ್ ಅಥವಾ ಎಲ್ಡರ್ಸ್ ಲೈನ್ ಅಂತ ಹೇಳ್ಬಿಟ್ಟು ಒಂದು ಪ್ರೀ ಸಂಖ್ಯೆಯನ್ನು ಕೂಡ ಸರ್ಕಾರ ಕೊಟ್ಟು, ಅಂದರೆ ಭಾವನಾತ್ಮಕವಾಗಿ ಅಥವಾ ಮಾರ್ಗದರ್ಶನ ಯಾವುದಾದ್ರೂ ವಿಷಯವನ್ನು ಸರಿಯಾದ ಮಾಹಿತಿ ಅವೆಲ್ಲ ಮಾಡಲಿಕ್ಕೂ ಕೂಡ ಈ ಒಂದು ಸರ್ಕಾರ ಯೋಜನೆಗಳನ್ನು ಮಾಡಿದ್ದು ನಿಜವಾಗ್ಲೂ ಸ್ವಾಗತಾರ್ಹ ಫ್ರೆಂಡ್ಸ್. ಸೊ ವಯಸ್ಸಾಗೋದನ್ನು ತಡೆಗಟ್ಟೋದು ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ವಯಸ್ಸಾಗೋದು ಸಾಮಾನ್ಯವಾದಂಥ ಒಂದು ಏನೋ ಪ್ರಕ್ರಿಯೆ ಆಗಿದ್ದು, ವಯಸ್ಸಾದವರನ್ನು ನಾವೆಲ್ಲರೂ ಕೂಡಿತು ಏನೆಂದರೆ ಕೇರ್ ಮಾಡೋದು ತುಂಬಾ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನೀವು ಒಂದು ಏನೋ ಕನ್ಕ್ಲೂಷನ್ನು ಕೂಡ ಇದಕ್ಕೆ ಬರಿಬೋದು ಫ್ರೆಂಡ್ಸ್. ಸೊ ಇವತ್ತು ನಂಬಲಿಕ್ಕೆ ಆಗದೇ ಇರುವಂಥ ಒಂದು ಸ್ಥಿತಿಯಲ್ಲಿ ಈ ಓಲ್ಡ್ ಏಜ್ ಪಾಪ್ಯುಲೇಷನ್ ಇರೋದನ್ನು ನಾವು ಕಾಣ್ತೀವಿ. ಈ ವಯಸ್ಸಿನಲ್ಲಿ ದುಡ್ಡಿದ್ದರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ, ದುಡ್ಡಿದ್ದರೂ ಕೂಡ ಹೊರಗಡೆ ಹೋಗೋಕ್ಕಾಗೋದಿಲ್ಲ, ದುಡ್ಡಿದ್ದರೂ ಕೂಡ ಅದನ್ನು ಖರ್ಚು ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಯಾಕಂದರೆ ಜೀವನ ಪೂರ್ತಿ ಅವರು ಅದನ್ನು ಕಷ್ಟಪಟ್ಟು ದುಡಿದು ಆ ದುಡ್ಡನ್ನು ಗಳಿಸಿರ್ತಾರೆ.
ನೋಡಿ, ಇವತ್ತು ಯಾವ ಕಾಲದಲ್ಲಿ ನಾವು ಇಲ್ಲಿದ್ದೀವಿ ಅಂದರೆ ಇದರ ಸಂಬಂಧ ಸ್ಟಾರ್ಟಪ್ಗಳು ವರ್ಕ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ಅನೇಕ ವೃದ್ಧಾಪ್ಯ ಈ ಓಲ್ಡ್ ಏಜ್ ಹೌಸ್ಗಳು ಕೂಡ ಓಪನ್ ಆಗಿದೆ. ಅದರ ಜೊತೆಗೆ ಇಟ್ ಬಿಕಮ್ ನೌ ಬಿಸ್ನೆಸ್, ಸ್ಟಾರ್ಟಪ್ಗಳು ಇದರ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಅಂದರೆ ಇವತ್ತು ಹೋಮ್ ಡೆಲಿವರಿಗಳು ಕೂಡ ಕಾಮನ್ ಆಗಿದ್ದಾವೆ. ಯಾರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅದರ ಮೇಲೆ ಸರ್ಕಾರಗಳು ವರ್ಕ್ ಮಾಡ್ತಾ ಇದ್ದಾವೆ. ಹೀಗಾಗಿ ಆರೈಕೆ ಉತ್ಪನ್ನಗಳನ್ನು, ಸೇವೆಗಳನ್ನು ಒಂದೇ ಕಡೆ ತಲುಪಿಸಲಿಕ್ಕೆ ಈ ಒಂದು ಸ್ಟಾರ್ಟಪ್ಗಳು ಹೆಲ್ಪ್ ಮಾಡ್ತಿದ್ದಾರೆ. ಅವ್ರಿಗೆ ಉದ್ಯೋಗ ಸಿಗ್ತಾ ಇದೆ, ಓಲ್ಡ್ ಏಜ್ ಪೀಪಲ್ಗೆ ಸರ್ವಿಸ್ ಸಿಗ್ತಾ ಇದೆ. ದ್ಯಾಟ್ ವಿಲ್ ಬಿ ಗ್ರೇಟ್. ನೋಡಿ, ಮನೆಯಲ್ಲಿ ಹುಟ್ಟಿದಂಥ ಮಕ್ಕಳು ಇವತ್ತು ತಂದೆ ತಾಯಿ ಜೊತೆಯಲ್ಲಿ ಇಲ್ಲದೇ ಇರೋದರಿಂದ ಯಾರ ಮೇಲೆ ನಂಬಿಕೆ ಇಡಬೇಕಾಗುತ್ತೆ? ಆದ್ದರಿಂದ ಆನ್ಲೈನ್ ಸರ್ವಿಸ್ಗಳು ಇವರಿಗೆ ತುಂಬಾ ಸಹಕಾರಿ ಆಗ್ತಿದ್ದಾವೆ ಅಂತ ನೀವು ಬರಿಬೋದು ಫ್ರೆಂಡ್ಸ್. ಹೀಗೆ ಹತ್ತು ಹಲವು ಓಲ್ಡ್ ಏಜ್ ಪೀಪಲ್ ಎದುರಿಸ್ತಾ ಇರುವಂಥ ಸಮಸ್ಯೆಗಳನ್ನ ಕೂಡ ನಾನು ಹೇಳಿದ್ದೀನಿ. ಆಮೇಲೆ ಇದಕ್ಕೆ ಸಲಹೆ ಏನು, ಇದಕ್ಕೆ ಏನು ಸೊಲ್ಯೂಷನ್ ಅಂತ ಕೂಡ ನಾನು ಹೇಳಿದ್ದೀನಿ. ಸರ್ಕಾರ ತೆಗೆದುಕೊಂಡಂಥ ಕ್ರಮಗಳನ್ನು ಹೇಳಿದ್ದೀನಿ. ಈವನ್ ಶಕ್ತಿ ಯೋಜನೆ ಬಗ್ಗೆ ಬರಿಬೋದು ಫ್ರೆಂಡ್ಸ್. ಕರ್ನಾಟಕ ಸರ್ಕಾರ ಮಾಡಿದಂಥ ಶಕ್ತಿ ಯೋಜನೆ, ಉಚಿತವಾಗಿ ಬಸ್ ಪ್ರಯಾಣ ಮಾಡೋದಾಗಿರ್ಬೋದು, ಆಮೇಲೆ ಪೆನ್ಷನ್ ಸ್ಕೀಮ್ ಏನಿದೆಯೋ ಅದರ ಬಗ್ಗೆ ಕೂಡ ನೀವು ಬರಿಬೋದು ಫ್ರೆಂಡ್ಸ್. ಈ ಥರ ಒಂದು ಎಲ್ಲ ಡೈಮೆನ್ಷನ್ ಮೇಲೆ ಬರೆದ್ರೆ, ಸೊ ಶಕ್ತಿ ಯೋಜನೆ ಆಗಿರ್ಬೋದು, ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಉಚಿತ ವಿದ್ಯುತ್ ಕೊಡೋದಾಗಿರ್ಬೋದು, ಇದರಿಂದ ಮಹಿಳಾ ಸಬಲೀಕರಣಕ್ಕೂ ಸಹಾಯ ಆಗುತ್ತೆ. ಓಲ್ಡ್ ಏಜ್ ಪೀಪಲ್ಗೆ ಯಾರು ಅರ್ನ್ ಮಾಡೋದಿಲ್ಲೋ ಅವ್ರಿಗೆ ಉಚಿತವಾದಂಥ ಸಹಾಯ ಮಾಡ್ತಾ ಇರೋದು ಕೂಡ ಡೆಫಿನೆಟ್ಲಿ ಸಾಧ್ಯ ಆಗುತ್ತೆ ಅಂತ ಕೂಡ ನೀವು ಬರಿಬೋದು ಫ್ರೆಂಡ್ಸ್. ಸೊ ಈ ಥರ ಒಂದು ಬರೆದು ಒಂದು ಪ್ರಬಂಧವನ್ನು ಕನ್ಕ್ಲೂಡ್ ಮಾಡಬೇಕು. ಎಸ್, ಇವತ್ತು ಡೆಫಿನೆಟ್ಲಿ ಓಲ್ಡ್ ಏಜ್ ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ತಿದೆ, ಬಟ್ ಸರಿಯಾದ ರೀತಿಯಲ್ಲಿ ಈ ಓಲ್ಡ್ ಏಜ್ ಪೀಪಲ್ ಹೆಲ್ಪ್ನ ನಾವು ತಗೊಂಡು, ಸಹಾಯವನ್ನು ನಾವು ತಗೊಂಡು ದೇಶವನ್ನು, ಸಮಾಜವನ್ನು ಮತ್ತು ಕುಟುಂಬವನ್ನು ಉತ್ತಮ ರೀತಿಯಲ್ಲಿ ಇಡಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳಿಬಿಟ್ಟು ಪಾಸಿಟಿವ್ ನೋಟಲ್ಲಿ ಒಂದು ಎಸ್ಸೆನ ನೀವು ಕನ್ಕ್ಲೂಡ್ ಮಾಡ್ಬೋದು ಫ್ರೆಂಡ್ಸ್. ಇಷ್ಟು ಓಲ್ಡ್ ಏಜ್ ಪೀಪಲ್ ಸಮಸ್ಯೆ ಮತ್ತು ಅದಕ್ಕೆ ಪರಿಹಾರಗಳು, ಸರ್ಕಾರ ತೆಗೆದುಕೊಂಡಂಥ ಕ್ರಮಗಳು. ನೋಡಿ, ಇನ್ನೂ ಕೆಲವೊಬ್ಬರು, ಸರ್ ನಾನು ಸತಿ ಸಹಗಮನ ಪದ್ಧತಿಯನ್ನು ಉದಾಹರಣೆಗೆ ಕೊಟ್ಟು ಬರಿತೀನಿ, ಅವಾಗಿಂದ ಹಿಸ್ಟೋರಿಕಲ್ ಬ್ಯಾಕ್ಗ್ರೌಂಡ್ ಕೊಡ್ತೀನಿ ಅಂದರೂ ಕೂಡ ನೀವು ಕೊಡ್ಬೋದು ಫ್ರೆಂಡ್ಸ್. ಓಕೆ, ದ್ಯಾಟ್ ಈಸ್ ಲೆಫ್ಟ್ ಟು ಯು. ಬಟ್ ಮೇಕ್ ಶೋರ್ ದ್ಯಾಟ್ ನೀವು ಪ್ರತಿದಿನ ಪ್ರಬಂಧಗಳನ್ನು ಬರಿತಿದ್ದೀರಾ, ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಇದು ಮಾತ್ರ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಪ್ರಬಂಧ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಕ್ಲೈಮೇಟ್ ಚೇಂಜ್ ಬಗ್ಗೆ ಕೂಡ ನನಗೆ ಮಾಡಬೇಕು ಅಂತ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ಹೇಳಿ, ಬಟ್ ಒಂದು ಎಥಿಕ್ಸ್ ಪೇಪರ್, ಒಂದು ಎಥಿಕ್ಸ್ ಎಸ್ಸೆನ ನಾನು ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಪ್ರತಿಯೊಂದನ್ನು ಕೂಡ ಬರ್ಕೊಳ್ಳಿ. ನೋಡಿ, ಕೆಲವೊಂದನ್ನು ಜಾಸ್ತಿ ಜನ ನೋಡ್ತಿದ್ದೀರ, ಕೆಲವೊಂದನ್ನು ಕಡಿಮೆ ಜನ ನೋಡ್ತಿದ್ದೀರ. ಐ ಡೋಂಟ್ ನೋ, ಲೈಕ್ ಫಿಕ್ಸ್ಡ್ ಎಸ್ಸೆ ಅಂತ ಮಾಡ್ಕೋಬೇಡಿ, ಇವೇ ಕೇಳ್ತಾರೆ ಇದಿಷ್ಟೇ ಬರಿತೀನಿ ಅಂತ ಮಾಡ್ಕೋಬೇಡಿ. ಓಕೆ, ಓವರ್ಆಲ್ ಆಗಿ ಈ ಪ್ರಬಂಧಗಳನ್ನು ಬರ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ನಿಮಗೆ ನಮ್ಮ ಪುಸ್ತಕ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದನ್ನು ತೆಗೆದುಕೊಳ್ಳೋದನ್ನು ಮರಿಬೇಡಿ. ಸೊ ಇದನ್ನು ತೊಗೊಂಡು ಸರಿಯಾದ ರೀತಿಯಲ್ಲಿ ಉಪಯೋಗ ತೊಗೊಳ್ಳಿ. ಕರೆಂಟ್ ಅಪ್ಡೇಟ್ ಅಂತೂ ನಾನು ಇಲ್ಲಿ ಮಾಡ್ತಾನೆ ಇದ್ದೀನಿ. ಸೊ ಮುಂಬರುವ 400 PSI ಎಕ್ಸಾಮ್ಗೆ ಡೆಫಿನೆಟ್ಲಿ ಮತ್ತಷ್ಟು ಅಡಿಷ್ನಲ್ ಇನ್ಫಾರ್ಮೇಷನ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದ ವಿಡಿಯೋ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ವಿಡಿಯೋ ಕೆಳಗಡೆ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಐ ಹೋಪ್ ವಯಸ್ಸಾದವರ ಸಮಸ್ಯೆಗಳನ್ನು ಕುರಿತು ನಾನು ಬಹಳಷ್ಟು ವಿಷಯಗಳನ್ನ ಕವರ್ ಮಾಡಿದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಥವಾ ವಯಸ್ಸಾದವರ ಸಮಸ್ಯೆಗಳನ್ನು ಕುರಿತು ನಿಮಗೆ ಯಾವ್ಯಾವ ಸಮಸ್ಯೆಗಳು ಗೊತ್ತಿದ್ದಾವೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀ ನೋಡೋಣ, ಯಾವ್ಯಾವ ಸಮಸ್ಯೆಗಳನ್ನು ವಯಸ್ಸಾದವರು ಎದುರಿಸ್ತಿದ್ದಾರೆ. ಓಕೆ, ಸೊ ನೋಡಿ, ನನಗೆ ಯಾರೋ ಒಬ್ಬರು ಮೆಸೇಜ್ ಹಾಕಿದರು, ನಾನು ಬಹಳಷ್ಟು ವಯಸ್ಸಾಗಿರೋದ್ರಿಂದ ನಿಮ್ಮ ವಿಡಿಯೋದಲ್ಲಿ ಹೇಳಿರುವಂಥ ಒಂದು ಮೂವಿ ಹೆಸರುಗಳನ್ನು ನಂಗೆ ಮೆಸೇಜಲ್ಲಿ ಕಳಿಸಿ, ನನಗೆ ಕಣ್ಣು ಮಂಜಾಗಿದ್ದಾವೆ, ಕಾಣೋದಿಲ್ಲ, ನಾನು ಆ ಚಿತ್ರವನ್ನು ನೋಡಬೇಕು ಅಂತ. ಆ ಒಂದು ಮೆಸೇಜನ್ನು ಓದಿದಾಗ ನಿಜವಾಗ್ಲೂ ಐ ಫೆಲ್ಟ್ ಸಮಥಿಂಗ್ ಡಿಫ್ರೆಂಟ್ ಫ್ರೆಂಡ್ಸ್. ಬಿಕಾಸ್ ಆ ಥರ ಇದ್ದವರು ಕೂಡ ನೋಡ್ತಿದ್ದಾರೆ, ಅವ್ರ ಮೇಲೂ ಒಂಥರ ಇಫೆಕ್ಟ್ ಆಗ್ತಾ ಇದೆ ಈ ಒಂದು ವಿಡಿಯೋಗಳು ಅಂತ ನನಗನ್ನಿಸ್ತು. ಸೊ ನೋಡಿ, ನೀವು ಯಾವ್ದು ಬೇಕಾದರೂ ಲೈವ್ ಎಕ್ಸಾಂಪಲ್ನ ಕೊಟ್ಟು ಬರೀರಿ ಫ್ರೆಂಡ್ಸ್. ನೀವು ಏನಾದರೂ ಪೊಲೀಸ್ ಆಗಿದ್ದರೆ ನೀವು ಸ್ಟೇಷನಲ್ಲಿ ಅನೇಕ ಸಮಸ್ಯೆಗಳನ್ನ ನೋಡಿರ್ತೀರ, ಆ ಎಕ್ಸ್ಪೀರಿಯನ್ಸ್ನ ಪ್ಲೀಸ್ ಪುಟ್ ಇಟ್ಟು ಪೇಪರ್, ಅದನ್ನು ಪೇಪರಲ್ಲಿ ಹಾಕಿ, ನಿಮ್ಮದು ಬೆಸ್ಟ್ ಎಸ್ಸೆ ಆಗುತ್ತೆ. ಪ್ರಾಕ್ಟಿಕಲ್ ಎಕ್ಸಾಂಪಲ್ ಕೊಟ್ಟು ಯಾರು ಪ್ರಬಂಧಗಳನ್ನು ಬರೀತಾರೋ ಅವ್ರಿಗಿಂತನೂ ಹೆಚ್ಚಿಗೆ ಮಾರ್ಕ್ಸ್ ಬೇರೆ ಯಾರಿಗೆ ಸಿಗೋಕ್ಕೆ ಸಾಧ್ಯವೇ ಇಲ್ಲ ಫ್ರೆಂಡ್ಸ್. ಔಟ್ ಆಫ್ ಔಟ್ ಕೂಡ ನೀವು ಮಾರ್ಕ್ಸನ್ನು ಇಲ್ಲಿ ತೊಗೋಬೋದು. ಟ್ರಾನ್ಸ್ಲೇಷನ್ ಯಾರು ಪ್ರಾಕ್ಟೀಸ್ ಮಾಡ್ತಿಲ್ವೋ ಮಾಡಿ, ಭಾಳಷ್ಟು ಜನ ಕಾಟ್ ಹಾಕ್ತೀರಾ, ಭಾಳಷ್ಟು ಜನ ಸರಿಯಾಗಿ ಬರೆಯೋಕ್ಕೆ ಬರೋದಿಲ್ಲ, ಭಾಳಷ್ಟು ಜನ ಏ ನಮ್ಗೆ ಅದು ಎಲ್ಲ ಗೊತ್ತು ಸರ್ ಅಂತ ಹೇಳ್ತೀರಾ, ಆದರೆ ಪ್ರಾಕ್ಟೀಸ್ ಮಾಡಿದಾಗ ಕೂತಾಗ ಬರೋದಿಲ್ಲ. ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಇವತ್ತಿನ ಕ್ವಶನ್ ಪೇಪರ್ನ ನಾನು ಗ್ರೂಪಲ್ಲಿ ಹಾಕಿದ್ದೀನಿ, ಅದನ್ನು ನೋಡಿ, ಪ್ಲೀಸ್ ಕಂಟಿನ್ಯೂ ಪ್ರಾಕ್ಟೀಸ್.
ಆ್ಯಂಡ್ ಡೋಂಟ್ ಫೋರ್ಗೆಟ್ ಟು ಕಮೆಂಟ್ ಇನ್ ದ ಕಮೆಂಟ್ ಸೆಕ್ಷನ್. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದ ವಿಡಿಯೋ.